ಮುನು ಮುನಿಯ ಶ್ರಮವಿದೇನಿ ಪಾದಾಶ್ಚರ್ಯ ತೋರ್ಪುದು ಮುನು ಮುನಿಯ ಶ್ರಮವಿದೇನಿ ಪಾದಾಶ್ಚರ್ಯ ತೋರ್ಪುದು ಮಂದ ಮಾರುತನು ಚಂದದಿಂದಲೇ ಅಂದ ಬೀರುತ್ತೆ ನಂದ ಕಾಂತಿಯ ಚಂದ ಮಾರುತನು ಮಂದದಿಂದಲೇ ಚಂದ ಬೀರುತ್ತೆ ನಂದ ಕಾಂತಿಯ ಚಂದಿರ ನಂದದಿ ತುಂಬಿದ ತೆರದಿ ಚಂದಿರ ನಂದದಿ ತುಂಬಿದ ತೆರದಿ ಚಂದಿರ ಅಂದದಿ ತುಂಬಿದ ತೆರದಿ ಚಂದಿರ ನಂದದಿ ತುಂಬಿದ ತೆರದಿ ಚಂದಿರ ನಂದದಿ ತುಂಬಿದ ತೆರದಿ ಎಂದು ಕಪ್ಪುದು ನನ್ನಯ ಹಾಸ ಎಂದೇ ಪಾದಾಶ್ಚರ್ಯ ತೋರ್ಪುದು ಮುನ ಮುನಿಯ ಶ್ರಮವಿದೇನಿ ಪಾದಾಶ್ಚರ್ಯ ತೋರ್ಪುದು ತಣ್ಣನೆ ಬೀಸುವ ತಂಗಾಳಿಯು ಉಷ್ಣಾಗಾರದಲ್ಲಿ ಬೀಸುತ್ತಲಿರೋದು ಬೀಸುವ ತಂಗಾಳಿಯು ಉಷ್ಣಾಗಾರದಲ್ಲಿ ಬೀಸುತ್ತಲಿರೋ ಪಾದವ ನೇತ್ರವ ಉರಿಯುತ್ತಲಿರೋದು ಪಾದವ ನೇತ್ರವ ಉರಿಯುತ್ತಲಿರೋದು ಎನ್ನೇ ಪಾದಾಶ್ಚರ್ಯ ತೋರ್ಪುದು ಮುನ ಮುನಿಯ ಶ್ರಮವಿದೇನಿ ಪಾದಾಶ್ಚರ್ಯ ತೋರ್ಪುದು ಪಾದಾಶ್ಚರ್ಯ ತೋರ್ಪುದು ಪಾದಾಶ್ಚರ್ಯ ತೋರ್ಪುದು ಇದೇನು ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾ ಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಇಂದಿನ ದಿವಸ ಉಷ್ಣಾಕಾರನಾಗಿ ಬೀಸುತ್ತಿರುವನಲ್ಲ. ಇದು ಇದು ವಸಂತ ಕಾಲ. ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆ ಉರಿದಿದ ನಿಬಿಡವಾದ ಕಾಡಿನಂತೆ ಕಾಣುತ್ತಿರುವುದು. ಅದು ಗಂಧರ್ವ ಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು. ವನವನೋಡೆ ಮನಕ್ಕೆ ಮೋದ ಮುನುಕುಲಾದಿಸೋ ಮನೆ ವನವನೋಡೆ ಮನಕ್ಕೆ ಮೋದ ಮುನುಕುಲಾದಿಸೋ ಮನೆ ಗೃಹದಯಾಳು ನನಗೆ ಗೃಹದಯಾಳು ನನಗೆ ವಿನಯದಿ ತವ ಪಾದ ಯುಗಕ್ಕೆ ವಿನಯದಿ ತವ ಪಾದ ಯುಗಕ್ಕೆ ವನವನೋಡೆ ಮನಕ್ಕೆ ಮೋದ ಮುನಿಕುಲಾದಿಸೋ ಮನೆ ಮೋದವಾಯ್ತು ಮನದೊಳೆನಗೆ ಮೋದವಾಯ್ತು ಮನದೊಳಗೆ ಮೋದವಾಯ್ತು ಮನದೊಳಗೆ ಕನ್ಯನಾದೆ ಓಡೆ ಮನಕ್ಕೆ ಮೋದ ಮುನಿಕುಲಾದಿಸೋ ಮನೆ. ಭೃಗುದೇವನಿಗೆ ನಮಸ್ಕರಿಸುವೆನು. ಭಾವಸುಂದರ, ನಿನಗೆ ಮಂಗಳವಾಗಲಿ. ವಸುಂಧರ, ನಿನ್ನ ಬರುವಿಕೆಯನ್ನು ನೋಡಿದರೆ ಯಾವುದೋ ಒಂದು ಕಾರ್ಯಾತುರವನ್ನು ತೋರುತ್ತಿದೆ. ಭೃಗುದೇವ, ಜನ್ಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗುರುತ್ಮಂತನು ಒಂದು ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುತ್ತಿರುವ ಸಂಭ್ರಮವೂ ನನಗಾಯಿತು ಈ ದಿವಸದಲ್ಲಿ. ವಸುಂಧರ, ಭೃಗುದೇವ, ಅದ್ಯಾವ ಅಮೃತ ಕೊಡವನ್ನು ತೆಗೆದುಕೊಂಡು ಹೋಗ ಕಾರ್ಯದಲ್ಲಿ ನೀನು ನಿರತನಾಗಿರುವೆ? ನಾಳಿನ ಸಂಸಾರದ ವಿಷಮ ಸಂಸಾರದ ಹಂಗಿಲ್ಲ ಆ ಪರದೇಶಿಗೆ.
ಯಕ್ಷ ದಿವ್ಯ ಕದರ್ಮಗಳನ್ನು ಬಳಿದುಕೊಂಡು ಶೃಂಗಾರ ಭೂಷಿತನಾಗಿ ಮೆರೆಯಬೇಕೆಂಬ ಗಾಂಭೀಕರದ ಹಂಗೆಲ್ಲ ಆ ಪರದೇಶಿಗೆ, ಪರದೇಶದ ಸುಖವನ್ನು ಬಯಸುವವರಿಗೆ ಆ ಪರದೇಶಿಯಾದ ಪರಶಿವನು ಪರಮೇಶ್ವರನಾಗಿ ಕಾಣುವನು ಭೃಗುದೇವ. ಸಾಕು ಬಾಯಿ ಮುಚ್ಚು. ಇರುವೆ ಕಣ್ಣಿಗೆ ಸಾಸಿವೆ ಕೊಡನಾದಂತೆ ಗೋಷ್ಠದ ಕೀಲೋ ಜಾಲವು ಪಿಪೀಲದ ಕಣ್ಣಿನ ಮಹಾನೋಟಕ್ಕೆ ಮಹಾಸಮುದ್ರವಾದಂತೆ ಆ ಪರಶಿವನೋರ್ವ ನಿನಗೆ ಮಹಾತ್ಮನು, ನನಗಲ್ಲ. ಹಾಗೆನ್ನಬೇಡ ಋಷಿದೇವ. ರಸದಲ್ಲಿ ಇಕ್ಸು, ವಿಷದಲ್ಲಿ ಹಾಲಾವೆನೆಂದು ಆ ಹೆಸರಾಂತ ಪರಶಿವರನ್ನು ನಿರಾಕರಿಸಬಾರದು. ಕಾಲಾತೀತವಾಯಿತು. ನಾನಿನ್ನು ಹೋಗಿ ಬರುವೇನು ಭೃಗುದೇವ. ಹೊರಡು. ಸತ್ರಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಮ್ಯಕ್ಕೆ ಕಣ್ಣೆರಡು ತಲೆಯೊಂದು ಸಾಲದೆಂದು ಅನೇಕ ಕಣ್ಣುಗಳು 4 ತಲೆಗಳನ್ನು ಧರಿಸುವನು ಆ ವೈದಿಕನಾದ ಬ್ರಹ್ಮನು. ಗಿಡದ ಮರೆಯಲ್ಲಿ ಅಡಗಿರುವ ವೈಶ್ಯಾಂಗನಿಯಂತೆ ಕ್ಷೀರಾಕ್ಷ ಸಮುದ್ರದಲ್ಲಿ ಯಾವಾಗಲೂ ಜಡತ್ವದಿಂದ ಮಲಗಿರುವನು ಆ ವಿಷ್ಣು. ಇವರುಗಳು ಸತ್ರಯಾಗದಲ್ಲಿ ಭಾಗವಹಿಸುವರಂತೆ. ತನ್ನ ಹೆಂಡತಿಯರನ್ನು ಮೆಚ್ಚಿಸಲು ಕೈಲಾಸದಲ್ಲಿ ಯಾವಾಗಲೂ ತಕತೈ ತಕತೈ ಎಂದು ಕುಣಿಯುವ ಆ ಪರಶಿವನನ್ನು ಅಗ್ರ ಪೂಜೆ ಕರೆದುಕೊಂಡು ಬರುವರಂತೆ. ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಆ ಪರಶಿವನು ನನಗೆ ಸರಿಸಾಟಿ ಆಗುವನು. ದಕ್ಷ ಬ್ರಹ್ಮನೇ ಮೊದಲಾದವರು ನನಗೆ ಶಿಷ್ಯಂದಿರು. ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೋದರೆ ನನಗೂ ಹೋಗಲು ಅವಕಾಶ ಉಂಟು. ಇದೇನು ಈ ದಿವಸ ನನ್ನ ಮನಸ್ಸೇಕೋ ಚಂಚಲವ ತರುತ್ತಿದೆ. ಇರಲಿ, ಈ ಶಿಲಾ ತಲುಪದ ಮೇಲೆ ವಿಶ್ರಮಿಸಿಕೊಳ್ಳುವೆನು. ರಜತಾದ್ರಿವಾಸ ರಮ್ಯಾಗಾಮುದು ಭೃಗುನಂದನವೋ ರಜತಾದ್ರಿವಾಸ ರಮ್ಯಕಾಂಬುದು ಭೃಗುನಂದನವೋ ಅಗ್ರ ಪೂಜಾ ಅರನೇ ಪಾರೈ ಅಗ್ರ ಪೂಜಾ ಹರನೆ ಬಾರ ಅಗ್ರ ಪೂಜಾ ಹರನೆ ಬಾರೈ ರಜತಾದ್ರಿವಾಸ ರಮ್ಯ ಕಾಂಬುದು ಭೃಗು ನಂದನವೋ ಭೃಗುಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ಭೃಗುಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ನೀಲಾ ಮೇಘಾ ಶ್ಯಾಮ ನೋಡೈ ನೀಲಾ ಮೇಘಾ ಶ್ಯಾಮ ನೋಡೈ ಭೃಗುಮೌನಿ ಗರ್ವಮಿಗೆ ತೋರ್ಪುದಿಂತು ಭೃಗುಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ನಿಜ ಭಾಗ್ಯದಿ ಮುನಿಯ ನಾಗಭೂಷಣನ ನಿಜ ಯೋಗ್ಯ ರಾಜನು ನಾಗಭೂಷಣನ ಯಾಗ ರಾಜ್ಯವನ್ನು ಕರುಣಿಸನೆ ನಿಜ ಯೋಗ್ಯ ಭಾಗ್ಯದೆ ನಾಗಭೂಷಣನ ಯೋಗ ಕರುಣಿಸನು ಭೃಂಗಿವರ ಶೃಂಗಧರ ಲಿಂಗಕರ ಭೃಂಗಿವರ ಲಿಂಗಕರ ಗಂಗಧರ ನಿಜ ತ್ರಿವಾಸ ರಮ್ಯ ಕಾಂಬುದು
ನಿಜ ಭಕ್ತನಾದ ವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವೊಲಿದೆ. ನಿಜ ಭಕ್ತನಾದ ವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವೊಲಿದೆ. ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ ಭೃಗುಮೌನಿ ಗರ್ವಮಿಗೆ ತೋರ್ಪುದಿಂತು ಭೃಗುಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ. ಜನಾರ್ದನ, ಹತ್ತ ನೋಡು, ಓರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಸ್ನಾನವನ್ನು ಮಾಡಿ ತನ್ನ ಕೆದರಿದ ಕೇಸವನ್ನು ಒಣಗಿಸಲೋಸುಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಈ ಅರ್ಧ ಶರೀರವು ಕಾಣುತ್ತಿರುವುದು. ಹತ್ತ ನೋಡು ಜನಾರ್ದನ, ಆ ಸುಂದರವಾದ ಜಿಂಕೆಯು ಅಲ್ಲಿ ಕಾಣುವ ಸರೋವರದಲ್ಲಿ ಈಜಾಡಿ ತನ್ನ ತನುತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ತನ್ನ ಸುಂದರವಾದ ನಿಡುನೋಟದಿಂದ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ಕಣ್ಣನ್ನು ಪಸರಿಸಿ ತನ್ನ ಸುಂದರವಾದ ನೋಟದಿಂದ ಕಡು ವೈರಿಗಳಾದ ಕಿರಾತರನ್ನು ನೋಡುತ್ತಿರುವುದೋ ಏನೋ ಎಂಬಂತೆ ಆ ಕಾಲಿನಲ್ಲಿ ಅಂಟಿಕೊಂಡು ಪ್ರಜ್ವಲಿಸುತ್ತಿರುವ ಕಣ್ಣಿನಿಂದ ಕೂಡಿದ ಈ ಅರ್ಧ ಶರೀರವು ಅತ್ಯಾಶ್ಚರ್ಯಕರವಾಗಿ ಕಾಣುತ್ತಿರುವುದು. ಪರಮಾತ್ಮ, ಈ ಪ್ರಪಂಚದಲ್ಲಿ ನಿಮಗೆ ಗೋಚರವಾಗುವ ಸಂಗತಿ ಏನಿರುವುದು? ಅಲ್ಲಿ ಮಲಗಿರುವ ಮಹರ್ಷಿ ಅಲ್ಲ, ಮೃಗುದೇವನಲ್ಲವೇ ಪರಮಾತ್ಮ? ಜನಾರ್ದನ, ಅದು ನನಗೂ ತಿಳಿದಿರುವುದು. ದಟ್ಟವಾದ ಕಾನದ ಮಧ್ಯದಲ್ಲಿ ಘನಗಂಭೀರವಾದ ಸಿಂಹವು ವಿಹರಿಸುತ್ತಾ ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡಿಯಲ್ಲಿ ದಕ್ಷತೆಯಿಂದ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನ ಈ ಭೃಗುದೇವ. ಪರಮಾತ್ಮ, ಗರ್ವವೆತ್ತಿ ದುರಹಂಕಾರದಿಂದ ಮೆರೆಯುತ್ತಿರುವ ಆ ಭೃಗುದೇವನನ್ನು ಹತ್ತಿರ ಹೋಗಿ ಎಚ್ಚರಿಸುವೆನು. ಮುಂದೆ ನೋಡಿಕೋ. ಭೃಗುದೇವ, ಭೃಗುದೇವ, ಎಚ್ಚರವಾಯಿತೆ? ಎಚ್ಚರವೇನು ನಾರಾಯಣ, ಎಚ್ಚರವೇನು ನಾರಾಯಣ. ಈ ಭೃಗು ಮಹರ್ಷಿಯು ತನ್ನ ಆತ್ಮಜ್ಞಾನದಲ್ಲಿ ಯಾವಾಗಲೂ ಎಚ್ಚರವಾಗಿ ಇರುವೆನು. ಅದಿರಲಿ, ಈ ಶಿಲಾ ತಲ್ಪದ ಮೇಲೆ ಕುಳಿತಿರುವ ಅವನ್ಯಾರು? ಶಿವಯೋಗಿಯು? ಭೃಗುದೇವ, ಕೈಲಾಸಪತಿಯಾದ ಪರಮೇಶ್ವರಲ್ವೇ ಕುಳಿತಿರುವರು? ಸರ್ಪಸೇನ, ಪರಮಾತ್ಮನ್ಯಾರು? ಪರಶಿವನ್ಯಾರು? ನೀವೀರ್ವು ಇನ್ನು ಚಿಕ್ಕವರು, ನಿಮಗೆ ಯಾವುದೂ ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿರಿ? ಭೃಗುದೇವ, ದೇವಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಶಿವಸತ್ರ ಯಾಗವನ್ನು ಮಾಡುತ್ತಿರುವರು. ಅಗ್ರ ಪೂಜನಾದ ಸಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿರುವ ಮಾರ್ಗದಲ್ಲಿ ನಿಮ್ಮ ದರ್ಶನವಾಯಿತು. ನಿಮ್ಮನ್ನು ನಿದ್ದೆಯಿಂದ ಎಚ್ಚರಿಸಿ ಆಯಾಸಗೊಂಡಿದ್ದ ಋಣವನ್ನು ತೀರಿಸಿಕೊಳ್ಳುವ ನಿಮ್ಮ ಪಾದ ಚರಣಗಳನ್ನು ಒತ್ತಿ ನಾವು ಮುಂದೆ ಹೋಗುವವು ಭೃಗುದೇವ. ಬಹಳ ಸಂತೋಷ. ನಿನ್ನ ವಿವೇಕಕ್ಕೆ ನಾನು ಮೆಚ್ಚಿದನು. ಕಂಡೇನಿ ಲಕ್ಷ್ಮೀಸ, ನನ್ನ ರಾಜಾಸುದ ಅಗ್ನಿ ನೇತ್ರವನ್ನ ಸದಾಶಿವನ ಅಣೆಗಳಿಗಿಂತಲೂ ಪವಿತ್ರವಾದ ನನ್ನ ಪಾದಾಂಗುಲಿಯನ್ನು ಕಂಡು ನೀನು ಧನ್ಯನಾದೆ. ಅದಿರಲಿ, ಇಲೇ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕೂತಿರುವೆ? ನಿನ್ನೊಡನೆ ಮೌನವಲ್ಲದೆ ಮಾತೇನು ಭೃಗು ಋಷಿಯೇ? ಹಾಗಾದರೆ ನೀನು ನನ್ನೊಡನೆ ಮಾತನಾಡುವುದಿಲ್ಲವೇನು? ಮಾತನಾಡುವುದಿಲ್ಲ. ನಿನ್ನಂತಹ ವಿವೇಕ ರೈತರೊಡನೆ ಈ ಸದಾಶಿವ ಮೂರ್ತಿಯು ಎಂದಿಗೂ ಮಾತನಾಡುವುದಿಲ್ಲ. ಹಾಗಾದರೆ ನೀನು ಬಹು ಜಾಣನೆ. ಅದನ್ನು ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ವಿವೇಕ ರೈತರೇ. ಅದನ್ನು ನೀನೇ ವಿವೇಚಿಸಬೇಕು ಭೃಗುಷಿಯೇ. ಕೇಳು, ದಟ್ಟವಾದ ಕಾನನದಲ್ಲಿ ಬೆಳೆದಿರುವ ಎರಡು ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾಗುವ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ನಿನ್ನ ವಿಷಯಾನಂದಗಳು ನಿನ್ನ ಜೀವಾತ್ಮದ ಪೊರೆಯ ಮೇಲೆ ಭಯಂಕರವಾದ ಆವಿನ ಮೈಬಣ್ಣವನ್ನು ಮುಚ್ಚಿದ ಉತ್ತದ ಮಣ್ಣಿನಂತೆ ನಿನ್ನ ರಾಜಸದ ಗುಣವೆಂಬ ಅಹಂಕಾರವು ದಿನೇ ದಿನೇ ನಿನ್ನ ಮೈಬಣ್ಣವನ್ನು ಮುಚ್ಚುತ್ತದೆ. ಯಾವಾಗಲೂ ತರಗೆಲೆಯನ್ನು ತಿನ್ನುವ ಮೇಕೆಯು
ತುಪ್ಪದ ಸವಿಯನ್ನು ಬಲ್ಲುದೆ ಮಹಾತ್ಮ ಭೃಗು ಋಷಿ ಎಂದು ಅನೇಕ ಹೆಸರಾಂತ ಋಷಿಗಳಿಂದ ಈ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು, ಅರಿವಿನಲ್ಲಿ ನೀನೋಡು ಅರನ ಕಳೆ ಕಾಣುವುದು, ಮೆರವೇ ಇದು ರಾಜಸದಿ ವರಮುನಿಯೇ ಬಿಡು ಮನದಿ, ಹರಿವೆ ಮೇರೆವೆಗಳೆಲ್ಲ ಹರಿತು ಜ್ಞಾನದಿ ಮುನಿಯೇ, ಹರಿವೆ ಮೇರೆವೆಗಳೆಲ್ಲ ಹರಿತು ಜ್ಞಾನದಿ ಮುನಿಯೇ, ದುರಿತವನು ಬಿಡು ನೀನು ತೆರೆದು ನೀನೋಡುತ್ತೆ ಮನದ ದುರಿತವನು, ಅರಿವಿನಲ್ಲಿ ನೀನೋಡು ಅರನ ಕಳೆ ಕಾಣುವುದು, ಮೆರವೇ ಇದು ರಾಜಸದಿ ವರಮುನಿಯೇ ಬಿಡು ಮನದಿ. ಕಣ್ತೆರೆದು ನೀ ನೋಡು, ನಿನ್ನಾತ್ಮದಲ್ಲಿ ಆತ್ಮನ ಆರಂಭದನ್ನು ವಿಚಾರಿಸು, ಧರ್ಮಕ್ಕೆ ಶಿರವಾಗಿ ಸುಖಿಯಾಗಿರು. ಸಾಕು, ಬಾಯಿ ಮುಚ್ಚು. ಹೋಗಿ ಹೇಳು ನಿನ್ನ ಗೊಟ್ಟು ಗಣಗಳಿಗೆ ನಿನ್ನ ಕೈಲಾಸದಲ್ಲಿ ಇದಾಯ್ತು ಜನಾರ್ದನು, ನೀವಿಬ್ಬರು ಒಂದೇ ಸಂಕಲ್ಪವನ್ನು ಬಯಸಿ ವೈರತ್ವವನ್ನು ಸಲ್ಲಿಸಿ ಬಂದಿವಿರಿ. ನೀನಿನ್ನು ಹೊರಡಬಹುದು ಈ ಸವಾಸಿ ನೋಡರೆ. ಭೃಗುದೇವ, ಇನ್ನು ಎರಡು ನಿಮಿಷಗಳಲ್ಲಿ ನಾವು ತೆರಳುವೆವು. ಬಾ ಕೌಸ್ತುಭನಾರಿ, ತಳು ಮಾಡಬೇಡ, ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಈ ಭೃಗುದೇವನಿಗೆ. ಮುನಿಗೆ ವಂಚನೆ ಮಾಡಿದ ದ್ರೋಹಿ. ನಾನು ನಿನಗೆ ವಂಚನೆ ಮಾಡಿಲ್ಲ ಭೃಗುದೇವ. ನಾನಲ್ಲವೇ ಮುನಿಗಳ ಅಗ್ರಸ್ಥಾನವನ್ನು ವಹಿಸಿರುವ ಭೃಗುದೇವ. ನೀನಾದಿ ಏಕೆ ಭೃಗುದೇವ? ಏಕಾದಿ ಚಕ್ರಾಧಿಪತಿ ಸಾಧಿಸಲು ಹೊರಟಿದ್ದಿರುವೆಯಾ? ಇಲ್ಲ, ದೇವತೆಗಳನ್ನೇ ಸರಸವಾಡುತ್ತಿರುವೆ. ನಿನ್ನ ಆತ್ಮದಲ್ಲಿ ನಿನ್ನ ನೋಡಿದರೆ ಜಟಾಧಾರಿಯಂತೆ ಕಾಣುವೆ, ಆದರೆ ನಿನ್ನ ಆತ್ಮದಲ್ಲಿ ಶಿವನಿಲ್ಲ. ಕುಂದಣದ ಎರಕದಂತೆ ಎರಕವಾಗಿದ್ದ ನನ್ನ ಪಾದಾಂಗುಲಿಯನ್ನು ಹೇಗೆ ಕಿತ್ತೆಸಿದೋ ದ್ರೋಹಿ. ಇದೆಯೋ ನೀನು ಕಲ್ತಿರುವವರ ಮಾತು ಮೋಸ? ನಾನು ನಿನಗೆ ಮೋಸವನ್ನು ಮಾಡಿಲ್ಲ ಭೃಗುದೇವ. ನಿನ್ನ ದುರಹಂಕಾರದಿಂದ ಮೆರೆಯುತ್ತಿದ್ದಾಗ ನಿನ್ನ ದುರಹಂಕಾರವನ್ನು ಕಿತ್ತೆಸೆದು ನಿನ್ನ ಋಷಿಮುನಿಯಾಗಿ ಮಾಡಿದ್ದೇನೆ. ಅದು ನನ್ನ ತಪ್ಪೆ. ಪ್ರಾಯಶ್ಚಿತ ಯಾರಿಂದ ಯಾರಿಗೆ ಪ್ರಾಯಶ್ಚಿತ? ದ್ರೋಹಿ, ಮುನಿಗೆ ವಂಚನೆಯನ್ನು ಮಾಡಿದ ವಿಘಾತಕ. ಯಾವ ಮಹಾತ್ಮ ಋಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಬೇಕೆಂದು ಒಂದು ಮಹತ್ವ ಧರ್ಮವನ್ನು ಪಾಲಿಸೋನು ಅಂತ ಭೃಗುದೇವರ ಕೋಪಾಗ್ನಿ ಎಂಬ ಯಜ್ಞ ಭಾಗಕ್ಕೆ ನೀವೆಲ್ಲರೂ ಅವಿರ್ಭಾಗ. ನೀಲ ಮೇಘ ಸಾಮನಾಗಿ ಅಷ್ಟ ವಸ್ತುಗಳಿಗೆ ದೇವನಾಗಿ ಅಷ್ಟಲಕ್ಷ್ಮಿಯಿಂದ ಶೋಭಿಸುತ್ತಿರುವ ನೀನು ಈ ಭೂಲೋಕದ ದಶಯೋನಿಗಳಲ್ಲಿ ಜನ್ಮವೆತ್ತು. ಇದೇ ಈ ಭೃಗುದೇವನ ಅತ್ಯುಗ್ರವಾದ ತಪಸ್ಸಿನ ತಾಪ. ಭೃಗುದೇವ, ಧಿಕ್ಕಾರದನು ಜಾಂತಕ, ವೈಲದಲ್ಲಿ ಧಿಕ್ಕಾರದನು ಜಾಂತಕ. ಧಿಕ್ಕಾರದನು ಜಾಂತಕ, ವೈಲದಲ್ಲಿ ಧಿಕ್ಕಾರದನು ಜಾಂತಕ. ಜನಾರ್ದನ, ಜನದೋಡಿ ನಾನಿನ್ನ ಮನವನ್ನು ಬಂದಿಸುವೆ. ನಾನಿನ್ನ
ಎಂತ ಸೇವ ಭೃಗುದೇವನಾದಿಲ್ಲ ಎಂತ ಸೇವ ಭೃಗುದೇವನಾದಿಲ್ಲ ಸುಳಿ ಸುಳಿದು ಸುತ್ತುಳಿದು ಸದೆ ಬೆಳೆದು ಬಂದಿವೆನು ಸುಳಿ ಸುಳಿದು ಸುತ್ತುಳಿದು ಸದೆ ಬೆಳೆದು ಬಂದಿವೆ ಧಿಕ್ಕಾರ ತರುಗಂತವ ಮೈಲದಲ್ಲಿ ಧಿಕ್ಕಾರ ತರುಗಂತವ ಧಿಕ್ಕಾರ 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 ತರುಗಂತವ ಪ್ರಾಣ ರಮ ರಮಣ ಮಹಾದೇವ ನೀನೆ ನನ್ನ ಪ್ರಾಣ ರಮ ರಮಣ ದೇವ ನಿನ್ನ ಜ್ಞಾನ ನೀಲಾಮೃತ ಬಾಣ ಮಹಾದೇವ ದೇವ ನಿನ್ನ ಜ್ಞಾನ ನೀಲಾಮೃತ ಪಾನ ನೀನೆ ನನ್ನ ಪ್ರಾಣ ರಮ ರಮಣ ಹಾಡುತ್ತಾ ಹಾಡುತ್ತಾ ಹಾಡುತ್ತಲಿರುವೆ ಹಾಡುವ ಹಾಗೆಯ ನೀ ತುಂಬಿರುವೆ ಹಾಡುತ್ತಾ ಹಾಡುತ್ತಾ ಹಾಡುತ್ತಲಿರುವೆ ಹಾಡುವ ಹಾಗೆಯ ನೀ ತುಂಬಿರುವೆ ನೀ ಹಾಡಿದುವೆ ನಾ ಹಾಡುತ್ತಿರುವೆ ಹಾಡಿಸುವೆ ನಾ ಹಾಡುತ್ತಿರುವೆ ನೀನೆ ನನ್ನ ಪ್ರಾಣ ರಮ ರಮಣ ನೀನೆ ನನ್ನ ಪ್ರಾಣ ರಮ ರಮಣ ದೇವ ನಿನ್ನ ಜ್ಞಾನ ನೀಲಾಮೃತ ಬಾಣ ರಮ ರಮಣ ರಮ ರಮಣ ಮಹಾದೇವ ಮಹಾದೇವ ಪರಮೇಶ್ವರನನ್ನು ಶ್ರೀಮಾನ್ ನಾರಾಯಣನು ಶಿವಸತ್ರೆ ಯಾಗಕ್ಕೆ ಕರೆದುಕೊಂಡು ಹೋಗುವಾಗ ದಾರಿಯಲ್ಲಿ ಅಹಂಕಾರದಿಂದ ಮೆರೆಯುತ್ತಿದ್ದ ಮೃಗದೇವನನ್ನು ಸಂಧಿಸಿ ಅವನ ಕಾಲಲ್ಲಿ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಶರವಣದತ್ತ ಹೋಗುತ್ತಿರುವರು. ಮಹಾದೇವ ಮಹಾದೇವ ಹತ್ತ ದೇವತೆಗಳು ಬ್ರಹ್ಮದೇವನೊಡನೆ ಗಂಗಾ ತೀರದಲ್ಲಿ ಪರಮೇಶ್ವರನ ಬರುವಿಕೆಯನ್ನು ಎದುರು ನೋಡುತ್ತಿರುವರು. ಮಹಾದೇವ ಮಹಾದೇವ ಬಹು ಸಂಭ್ರಮದಿ ಪರಮೇಶ್ವರನಿಗೆ ಅಗ್ರ ಪೂಜೆಯನ್ನು ಕೊಡಬೇಕೆಂದು ನೆರನಿರುವರು. ಅಲ್ಲಿಗೆ ಆ ದಕ್ಷನು ಬರಲು ಅಧಿಕಾರ ಉಂಟು. ಪರಮೇಶ್ವರನಿಗೆ ಅಗ್ರ ಪೂಜೆಯನ್ನು ಕೊಟ್ಟರೆ ದಕ್ಷನಿಗೆ ಅಸಮಾಧಾನಾದರೂ ಆಗಬಹುದು. ಮಹಾದೇವ ಮಹಾದೇವ ನಾನೀಗಲೇ ಹೋಗಿ ಅಲ್ಲಾಗುವ ವಿಚಿತ್ರವನ್ನು ನೋಡಿ ಬರುವೆನು. ಮಹಾದೇವ ಮಹಾದೇವ. ಓ ದಧಿಚಿ ಮಹಾದೇವರು ಇತ್ತಲೇ ಬರುತ್ತೆ. ಬ್ರಹ್ಮಚಾರಿಗೆ ನಮಸ್ಕರಿಸುವೆನು. ಸುಖವಾಗಿ ಬಾಳು ಶಿವಭಕ್ತ ಶಿಖಾಮಣಿಯೇ. ಪರಮೇಶ್ವರನ ಭಕ್ತಿ ರಾಜ್ಯದಲ್ಲಿ ಸುಖವಲ್ಲದೆ ಮತ್ತೇನು ಪ್ರಭು? ದಧಿಚಿ ದೇವ, ಪರಮೇಶ್ವರನಿಗೆ ಭಕ್ತರುಗಳಲ್ಲಿ ನೀನಲ್ಲವೇ ಮೊದಲಿಗ. ಶಿವನಿಲ್ಲದ ಸ್ಥಳದಲ್ಲಿ ನೀನಿಲ್ಲ, ಶಿವಸ್ವಾಮಿ ಇಲ್ಲದ ಸ್ಥಳದಲ್ಲಿ ನೀನಿಲ್ಲ. ಪರಮೇಶ್ವರನ ಆತ್ಮಲಿಂಗವೇ ನೀನಾಗಿರುವಾಗ ನಿನ್ನ ಭಾಗ್ಯವನ್ನು ಏನೆಂದು ಹೇಳಲಿ? ದೇವ, ಎಲ್ಲಿಗೆ ಹೋಗುತ್ತಿರುವಿರಿ? ಶಿವಕ್ಷೇತ್ರಕ್ಕೆ ಹೋಗುತ್ತಿರುವೆನು ಪರಮೇಶ್ವರ. ಶಿವಭಕ್ತನೇ,
ಶಿವಸತ್ರ ಪೂಜೆಗೆ ನಾನು ಈಗಲೇ ಕೈಲಾಸ ಮಾರ್ಗವಾಗಿ ಹೋಗುವೆನು. ಮಹಾದೇವ ಮಹಾದೇವ. ಪರಮಾತ್ಮನಿಗೆ ನಮಸ್ಕರಿಸುತ್ತೇನೆ. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಮಂಗಳವಲ್ಲದೆ ಮತ್ತೇನು ಪರಮಾತ್ಮ? ಚಂದ್ರಮ, ಸುಖಿಯಾಗಿರುವೆಯಾ? ಪರಮೇಶ್ವರನ ಕಣ್ಣದಿಂದ ಸುಖಿಯಾಗಿರುವೆ. ಪ್ರಪಂಚದ ಜೀವರಾಶಿಗಳ ಸುಖದ ಮೇಲಣ ಸುಖಗಳು ತಾವಾಗಿಯೇ ಹೆಚ್ಚುವವು. ಪರಮಾತ್ಮ, ನಿಮ್ಮ ಬರುವಿಕೆಯ ವೈತರಣಿಯ ನಾದಗಳ ಮಧ್ಯದಲ್ಲಿ ಮೂಡುಬರೋ ಶಿವ ಪಂಚಾಕ್ಷರಿಯಂತಾಯಿತು. ಈಗ ತಾನೇ ದೇವತೆಗಳು ತನ್ನ ಭಾವಬಂಧನವನ್ನು ನಡೆದು ಮುಕ್ತರಾಗಿರುವರು. ಬ್ರಹ್ಮಚಾರಿ, ನಿನ್ನ ತಿಳುವಳಿಕೆಗೆ ಮೆಚ್ಚಿದೆನು. ದೇವತೆಗಳಾದ ನಿಮ್ಮ ಅಭಿಷ್ಟವೇ ನನ್ನ ಅಭಿಷ್ಟ. ಕರ್ಪೂರ ಕರ್ಪೂರ ದಕ್ಷದೇವ, ಈ ಪ್ರಸಾದವನ್ನು ಸ್ವೀಕರಿಸಬೇಕು. ಶಾಂತರಾಗು ಚತುರ್ಮುಖ. ಹಿರಿಯರಿಂದ ಹಿರಿಯರಿಗೆ ಮನ್ನಣೆ. ದಕ್ಷದೇವ, ಕಿರಿದಾದ ಉಟಬೀಜವು ಮರವೊಂದು, ಉಟಬೀಜವು ವೃಕ್ಷಕ್ಕೆ ಗಜಕ್ಕೆ ಒಂದು ಕುಂದಿಲ್ಲ. ಜಾಲಬ್ರಹ್ಮ, ನಾನು ಬರುತ್ತೇನೆಂದು ನಿನ್ನೊಡನೆ ಹೇಳಿರಲಿಲ್ಲವೇ? ದಕ್ಷದೇವ, ಸುಶೀಲ ವಿನೋದ ಚದುಮುದದಿ ಬೇಳೆ ಚದಮಲಗ ದಕ್ಷದೇವ, ಚದಮಲಗ ಸುಶೀಲ ವಿನೋದ ಚದುಮುದದಿ ಬೇಳೆ ಚದಮಲಗ ನಿರಂತರವನ ಮುದದಿಂದ ಬೇಳೆ, ನಿರಂತರವನ ಮುದದಿಂದ ಬೇಳೆ, ನಿರಂತರವನ ಮುದದಿಂದ ಬೇಳೆ ಸದಮರದ ಚಂಚಲ್ ಚದುರುದಯ ಬೇಳೆ, ಸದಮರದ ಚಂಚಲ್ ಚದುರುದಯ ಬೇಳೆ ಸದಮರದ ಸದಾ
ಋಷಿದೇವ, ನಿಮ್ಮ ಮಾತನ್ನು ಈ ದೇವತೆಗಳ ಸಮ್ಮೇಳನದಲ್ಲಿ ಏನು ದೇವತೆಗಳ ಸಮ್ಮೇಳನದಲ್ಲಿ ದಕ್ಷ ಬ್ರಹ್ಮನ ಮಾತುಗಳ ಉಲ್ಲಂಘನೆಯೇ? ಸಂಶಯವೇನು ದಕ್ಷರಮ್ಮ? ಸಂಶಯಕ್ಕೆ ಎಡೆಯಿಲ್ಲ. ಸದಾಶಿವ ಮೂರ್ತಿಯ ಕರುಣವು ಪ್ರಪಂಚದ ಜೀವರಾಶಿಗಳ ಮೇಲೆ ಬೀಳುವಾಗ ಏದು ಹೇಳಿದೆ ಸತ್ಯರ ವಂಚಕ? ಶಾಂತನಾಗು ದಕ್ಷ ಬ್ರಹ್ಮ. ಶಾಂತ ಮೂರ್ತಿಯಲ್ಲಿ ಶಾಂತಿಯನ್ನು ನೆಲೆಸಿರುವ ಕೆಟ್ಟತನವೇ? ಪರಮೇಷ್ಠಿಯೇ, ನೆರೆದ ಸುರಗಂಧರ್ವರ ಗುಂಪಿನಲ್ಲಿ ನೀನೊಬ್ಬ ಹಿರಿಯವನೆಂದು ಸುಮ್ಮನಿರಬೇಕಾಗಿದೆ. ಸಾಕು, ಬಾಯಿ ಮುಚ್ಚು. ಮುಂದುವರಿಯಬೇಡ ದಕ್ಷ ಬ್ರಹ್ಮ. ಮುಂದುವರಿದರೆ ಮಹೇಶನ ಭಯವಿಲ್ಲ ಭೃಗುದೇವ. ನಾನು ಮಹೇಶನ ಭಯಕ್ಕಾಗಿ ಹೇಳುತ್ತಿಲ್ಲ, ನಿನ್ನ ಇದಕ್ಕಾಗಿಯೇ ಮಾತನಾಡುತ್ತಿರುವೆನು. ಅದನ್ನು ನಾನು ಬಲ್ಲೆನು. ಆ ಶಿವ ಈ ಶಿವ ಸದಾಶಿವನೆಂದು ಹೊಗಳುತ್ತಿರುವರಲ್ಲ ಏ ಗೊಡ್ಡು ಗುರವನನ್ನು, ಏ ಬ್ರಹ್ಮನಂತಹ ವೈದಿಕರು, ಅವನೇನು ಸದಾಶಿವನೋ ಇಲ್ಲ ಸುರವೇಶವನ್ನು ಧರಿಸಿರುವ ಮೂಗುಮಾರಿಯೋ? ಅಲ್ಲಿ ನೋಡು, ದಕ್ಷ ಬ್ರಹ್ಮನ ಜಾವ ಮಾತನಂತೆ ನಾಗಬದ ಸುಂದರನಾಗಿ ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು. ದಕ್ಷ ಬ್ರಹ್ಮನ ಜಾವ ಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ ನೆರೆದ ಸುರ ಗಂಧರ್ವರ ಸಮ್ಮೇಳನದಲ್ಲಿ ಎಲ್ಲರೂ ನಮ್ರತೆಯಿಂದ ನಮಸ್ಕರಿಸುವಾಗ ಅವರೇಕೆ ನಮಸ್ಕರಿಸದೆ ಸ್ತಬ್ಧರಾಗಿ ಕುಳಿತಿರುವನು? ಅದೊಂದು ಹಳಿಯ ಮಾವಂದಿರ ಮನೋಭಾವ. ಋಷಿದೇವ, ಬಾಯಲ್ಲಿ ಮೌನವಾಗಿದ್ದರೇನು, ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನೋ ಇಲ್ಲ ಅವನೋರ್ವ ಸುರವೇಶವನ್ನು ಧರಿಸಿರುವ ಮೂಗುಮಾರಿಯೋ? ಪರಮೇಶ್ವರನ ಮುಂಗಡೆಯಲ್ಲಿ ಯಾರ ಪೌರುಷವೂ ನಡೆಯಲಾರದು. ಚಂದ್ರಮ, ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿಡು. ನಿನ್ನ ಮುಂಗಡೆಯಲ್ಲಿ ಮಹಾದೇವನಿಗೊಂದು ಪಶ್ಚಾತ್ತಾಪವನ್ನು ಕಲ್ಪಿಸುವೆ ನಾವು. ಕ್ಷೀರಸೇನ, ಆ ಶಿವ ಈ ಶಿವ ಸದಾಶಿವನೆಂದು ಹೊಗಳುತ್ತಿರುವರಲ್ಲ, ನಾಟ್ಯ ನೋಡಿ ಇದಲ್ಲ ನಿನ್ನ ಕ್ಷೀರಾಬ್ದಿರುದ್ಧ ನಯನ. ಕೇಳಿದ್ಯಾ ಭೃಗುದೇವ ಈ ದೇವತೆಗಳು ಆಡುವ ಮಾತುಗಳನ್ನು? ಸದಾಶಿವನು ನಾಗಭರಣ ಸುಂದರನೇ. ಆಭರಣಗಳ ಅಲಂಕಾರವನ್ನು ತಿಳಿಯದ ಸಣ್ಣ ಸಣ್ಣ ಕಾಯಿಗಳ ಸರಮಾಲೆಯನ್ನು ಕೊರಳಿನಲ್ಲಿ ಸುತ್ತಿಕೊಂಡು ಸೊಗಡು ಬೀರುವ ಒಂದು ಹಳೆಯ ಕಾಲದ ಸರ್ಪವನ್ನು ಸುತ್ತಿಕೊಂಡು ನಿನಗೆ ಶೃಂಗಾರ ಭೂಷಿತನೋ? ಲಾಭವನ್ನು ಮಾಡಬೇಡ. ದದೇಚಿ, ಸಂಬಳವಿಲ್ಲದೆ ಹೊಗಳುವ ಭಟ್ಟ ನೀರಾಗಿರುವೆ ಈ ಸಾಂಬಶಿವನಿಗೆ. ಉಡುವುದಕ್ಕೆ ಬಟ್ಟೆ ಇಲ್ಲದೆ ಗೋಪೀನವನ್ನು ಸುತ್ತಿಕೊಂಡು ಶರೀರಕ್ಕೆ ಹಣದ ಬೂದಿಯನ್ನು ಬಳಿದುಕೊಂಡು ಕೈಯಲ್ಲಿ ಒಂದು ಹಳೆಯ ಕಬ್ಬಿಣ ಸಲಾಕೆಯನ್ನು ಹಿಡಿದು ಬೀದಿ ಬೀದಿಯಲ್ಲಿ ಭಿಕ್ಷುಕ ಭಸ್ಮಭೂಷಿತನೋ? ಕನಕ ಮಂದಿರನೆಂದು ಸರ್ವೇಶ್ವರನೆಂದು ನಿನ್ನ ಮಗಳ ಸತಿಯನ್ನು ಕೊಟ್ಟ ಮಾತನ್ನು ಬರೆದೇ ನೀನು? ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು ಋಷಿದೇವ. ಆ ಕೊಟ್ಟೆ ಮಗಳನ್ನು
ಸರ್ವ ಸ್ಮಶಾನವಾಸಿಗೆ, ಅಂಕೆ ಸಂಖ್ಯೆ ಇಲ್ಲದ ಆ ಪ್ರಚಂಡ ರುದ್ರನಿಗೆ, ದೇವ ಜಂಬೂಕದ ಕೂಗು ಗಗನಕ್ಕೆ ಕೇಳುವುದು. ದೇವ ಮಗಳಾದ ಸತಿಯನ್ನಾದರೂ ನೋಡಿ ಶಾಂತನಾಗು. ಸ್ತಬ್ಧನಾಗು ಜಾಲಬ್ರಹ್ಮ. ನೀನು ನನ್ನ ಸಾಮಿತ್ರನೆಂದು ಸುಮ್ಮನಿದ್ದೆ. ದೇನು ನನ್ನ ಸಾಮಿತ್ರನೆಂದು ಸುಮ್ಮನಿರಬೇಕಾಗಿದೆ. ಬಾಯಿ ಮುಚ್ಚು. ಇದೊಂದು ಮಹಾಯಜ್ಞವೆಂದು ಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮುಂದೆ ಆಳೆಯನ್ನು ನಾಯಿ ಮುಟ್ಟಿದಂತಾಗಿದೆ. ನಾವು ಮುಂದಿನ ಕಾರ್ಯಕ್ರಮದಲ್ಲಿ ವರ್ತಿಸಬೇಕಾಗಿದೆ. ನಡೆಯಿರಿ, ಹೋಗೋಣ. ಜೈ ಭೈರವಿ, ಜೈ ಭೈರವಿ, ಜೈ ಭೈರವಿ. ಮನದ ಬಂದೆ ಮಾತನಾಡಿದ ಮಹಾದೇವನನ್ನು ಮನ ಮುರಿದು ಮಹಾದೇವನಲ್ಲಿ ಭಕ್ತಿ ಇಡು. ಅವರು ಹೇಳಬೇಕು. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಮಹತ್ತರವಾದ ಕಷ್ಟಗಳಿಗೆ ಗುರಿಯಾಗುವರು ಅವರವರ ಕಾಲಘಟ್ಟದಲ್ಲಿ. ದೇವತೆಗಳಾದ ನಿಮಗೆ ಅಭಯವನ್ನಿತ್ತಿರುವೆನು, ನೀವಿನ್ನು ಸುಖವಾಗಿ ಬಾಳಿ. ಯಕ್ಷರು ಮೊದಲಾದ ಅಮರ ದೇವತೆಗಳು ಸುಪ್ರಸಿದ್ಧ ಶಿವಧರ್ಮವನ್ನು ಸ್ಥಾಪಿಸಬೇಕೆಂದಿದ್ದ ದೇವತೆಗಳ ಮನೋರಥವು ಮಂಜು ಮುಸುಗಿದ ಸೂರ್ಯನಂತೆ ನಿರ್ಧಾರವಾಯಿತು. ಕುತೂಹಲ ಭರಿತರಾದ ದೇವತೆಗಳು ಶಂಕರನಿಂದ ನಿವಾರಿಸಲು ಸಾಧ್ಯವೆಂದರಿತು ಸಕಲ ದೇವತೆಗಳು, ದಕ್ಷನೇ ಮೊದಲಾದ ನವಬ್ರಹ್ಮರುಗಳು, ಕುಬೇರನೇ ಮೊದಲಾದ ಅಕ್ಷ ದಿಕ್ಪಾಲಕರು, ಋಷಿ ವರ್ಗದವರೆಲ್ಲರಿಗೂ ಸತ್ರಯಾಗಕ್ಕೆ ಬರಲು ಆಹ್ವಾನಿಸಿದರು. ಅಲ್ಲಿ ಸತ್ರ ಪೂಜೆಯ ಪೂಜಾಹರನು ಪಾವನಮೂರ್ತಿ ಪರಮೇಶ್ವರನೇ ಆದಿದೇವನೆಂದರಿತು ಪರಮೇಶ್ವರನಿಗೆ ಅಗ್ರಪೂಜೆ ದೇವನಾಗಿ ಮಾಡಿ ಪಶುಪತಿ ಎಂಬ ನಾಮಹಂಕಿತದಿಂದ ಅಧಿಕಾರವನ್ನೆತ್ತು ದೇವಸತ್ರ ಸರದಿಯಲ್ಲಿ ಈಜಾಡಿದರು. ಆಗ ನವಬ್ರಹ್ಮಗಳಿಗೆ ಅಧಿಪತಿಯಾದ ದಕ್ಷ ಬ್ರಹ್ಮನು ಸಪ್ತ ದೀಪಗಳಿಗೂ ನಾನೇ ಸರ್ವಾಧಿಕಾರಿ ಎಂದು ಮೆರೆಯುತ್ತಿರುವನು. ಸುರಸತ್ರ ಯಾಗದಲ್ಲಿ ಗರುಡ ಗರ್ವ ಭಂಗವಾದಂತೆ ದಕ್ಷನ ಗರ್ವವು ನಾಶವಾಯಿತು. ಅದರಿಂದ ಪರಮೇಶ್ವರನ ಮೇಲೆ ಕುಪಿತನಾದ ದಕ್ಷನು ಮುಂದೆ ಏನೆಲ್ಲ ಆಲೋಚನೆ ಮಾಡುವನೆಂದು ನಾನು ನೋಡಿಕೊಂಡೂ ಬರುವೆನು. ಮಹಾದೇವ ಮಹಾದೇವ. ನವಶಕ್ತಿಗಳ ಬ್ರೂಲತೆಯ ಭವ್ಯ ಭವನದ ಭಂಡಾರದಂತೆ ಬ್ರಹ್ಮಾಂಡಗಳ ಸೃಷ್ಟಿದ ದುರಧೀರ ದಕ್ಷೇಂದ್ರನಿಗೆ ಸುರಸತ್ರದೋಳ್ ಪ್ರಪಂಚ. ಜಂಜಾವಾತಕ್ಕೆ ಸಿಲುಕಿದ ಸೊಳೆಗಳಂತೆ ದಕ್ಷ ಗಂಧರ್ವ ಗೋಟಿಗಳು ತನ್ನ ದಕ್ಷ ಮಂದಿರದಲ್ಲಿ ರುದ್ರವಾಯಸಗಳಂತೆ ಹಾರಾಡುತ್ತಿರುವಾಗ ಈ ದಕ್ಷೇಂದ್ರನಿಗೆ ಸುರಸತ್ರದೋಳ್ ಪ್ರಪಂಚನ ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೊರಗೇಳುವ ಅಪ್ರತಿಮ ಪ್ರತಾಪ ಚಲದಂಕನಿಗೆ ಸುರಸತ್ರದೋಳ್ ಪ್ರಪಂಚನ. ದಕ್ಷೇಂದ್ರ ಧರಿಸಿರ್ಪನಿ ಕರದೋಳ್ ಕಾಲ ಭೈರವಿ ಉರಿಜ್ವಾಲಯಂ ಬರ್ಪ್ರದೀಪಗಳೇಳಂ ಸುತ್ತಿರ್ಪುದಾ ಪಾತಾಳ ಶೇಷನಾಗಂ ವಿಜಯಲಕ್ಷ್ಮೀಂ ಪ್ರಜ್ವಲಿಸಿರ್ಪ ದುರಧೀರ ಧೀರಂಗೆ ಸುರಸತ್ರದೋಳ್ ಪ್ರಪಂಚನ. ಅದೇಗೆ ಪಶ್ಚಾತ್ತಾಪದಿಂದ ತೊಡಗುತ್ತಿರುವೆ ದಕ್ಷದೇವ? ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆಗಡಲು ನೆನಸಾಯಿತು ಗುರುದೇವ. ದೇವ ಜಂಬೂಕದ ಕೂಗು ಗಗನಕ್ಕೆ ಕೇಳುವುದೊಂದ ಮೇಲೆ
ದೇವತೆಗಳಿಂದ ಮತ್ತೇನಾಗಬೇಕು? ಆಗಬೇಕಾದ ಕೆಲಸಗಳನ್ನು ಹಾಳು ಮಾಡಿದ ನೀ ಭೃಗುದೇವ, ಹಿಂದಿರುಗಿ ನೋಡೆ, ಪ್ರತಿ ಹೆಜ್ಜೆ ಹೆಜ್ಜೆಗೂ ಹತ್ಯಾಪಮಾನವಾಯಿತು. ಅಪಮಾನವೋ ಒಂದು ಕಾಲದಲ್ಲಿ ಅಪಮಾನವಾಗುವುದು. ಅಪಘಾತ ಭೃಗುದೇವ, ದಾವಾಗ್ನಿಯಂತೆ ದಗಿಸುತ್ತಿರುವ ಈ ಜಠರಾಗ್ನಿಯನ್ನು ನಂದಿಸಲು ಈ ಬ್ರಹ್ಮಾಂಡದಲ್ಲಿ ಸ್ಥಳವಿಲ್ಲ. ದಕ್ಷನ ಪರಿಭವದ ರಕ್ತಧಾರೆಯಲ್ಲಿ ಮೆಂಚುತ್ತಿರುವ ಈ ಖಡ್ಗವನ್ನು ಸಪ್ತಾಂಬುದಿಯಲ್ಲಿ ಅದ್ದಲೇ ಜಲನಿಧಿಯು ಶೋಣಿತವಾಗುವುದು. ಆ ಚಿಂತೆಯು ಭೃಗುದೇವನಿಗೆ ಮೀಸಲಾಗಿರುವುದು. ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡೆ, ಚಕಿತನಾಗಿದ್ದ ನೀ ಭೃಗುದೇವ. ಚಕಿತನಲ್ಲ. ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಗುರುದೇವ? ಸಮ್ಮೇಳನವಲ್ಲ, ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ಮುಳುವಾದರು ದಕ್ಷ ಯಜ್ಞ ಅದನ್ನು ಮಾಡುವರಾರು ಗುರುದೇವ? ಈ ಭೃಗುದೇವ. ಅದು ಸಾಧ್ಯವೇ? ಅಸಾಧ್ಯ ಹೊಂದಿಲ್ಲ ಈ ಭೃಗುದೇವನಿಗೆ. ಆವಿರ್ಭಾಗ ಸಭಂಗಣದಿ ಭಯವನ್ನಂತು ದಾಗದಗಿ ಸಭ ಭೂಮಿ ಭಯ ದಾಗದಗಿಸೆ. ಸಭಂಗಣದಿ ಭಯವನ್ನಂತು ದಾಗದಗಿ ಸಭ ಭೂಮಿ ಭಯ ದಾಗದಗಿಸೆ. ಓ ಮದಾಂತೆ ಬರದಿ ದೂರ ದೂರ ದಿಸಿರವರಿದು ಮೆರೆಯುತ್ತ ಸಭಂಗಣದಿ ಭಯವನ್ನಂತು ದಾಗದಗಿ ಸಭ ಭೂಮಿ ಭಯ ದಾಗದಗಿಸೆ. ದಾನ ಬ್ರಹ್ಮ ದಕ್ಷದೇವ, ಮಾನಸಿಕ ವಿಕಸಿತ ಪರಿಭವ ವಿರಚಿತ ಮಾನಸಿಕ ವಿಕಸಿತ ಪರಿಭವ ವಿರಚಿತ ಭವ್ಯ ಜಯಿಸಿ ಮರವೇ ದರ ದೀಪ ಕಡುಗಲಿ ನೆನೆದು ಕೃತಜ್ಞನ ಸದನಕ್ಕೆ ತಿಳಿದು ಬಲ ಬಲ ಹೃದಯದಿಂದ ಸಭಂಗಣದಿ ಭಯವನ ಸಭ ಭೂಮಿ ಭಯ ತಗದಗಿಸೆ ತಗದಗಿಸೆ ತಗದಗಿಸೆ. ಪಿಡಿಯುತ್ತ ಚಂಡ ಮಂಡದಲ್ಲಿ ಚರಾತ್ಯಂತ ನಾವು ಬಿಡಿಯುತ್ತಲೇ ಚರನ ಪಿಡಿಯುತ್ತ ಚಂಡ ಮಂಡದಲ್ಲಿ ಚರಾತ್ಯಂತಲೇ ಮತ ನರಾಂತ ಅಡಿಯುತ್ತ ಪಿಡಿದು ಇದ ನದಿ ಹರ್ಷದ ನಾಲ್ಪೆ ಬಲ ಬಲ ಬಲಿಯುತ್ತ ನಾಲ್ಪೆ ಸಭಾಗದಲ್ಲಿ ಭಯವನಾಂತ ಬಗದಗಿಸೆ ಸಭ ಭೂಮಿ ಭಯ ಬಗದಗಿಸೆ ಬಗದಗಿಸೆ ಬಗದಗಿಸೆ. ಆವಿರ್ಭಾಗ ನಿಜ ಗೋಸನಕ್ಕೆ ಹೋಗುತ್ತಾ ನಾರದ ಮುಂದೆ ನಿತ್ತಲೇ ಬರುತ್ತಿರುವರು. ಮಹಾದೇವ ಬಹಳ ಸಂತೋಷವಾಯಿತು. ಬರಲಿ, ವಟುದೇವನಿಗೆ ನಮಸ್ಕರಿಸುವೆವು. ಮಂಗಳಾನಿ ಭವಂತು. ದಕ್ಷ ಬ್ರಹ್ಮ, ಭೃಗು, ಜಾಲ ಬ್ರಹ್ಮರನ್ನು ಪಡೆದ ನೀನೇ ಭಾಗ್ಯಶಾಲಿ. ಇಲ್ಲ, ನಾನೋರ್ವ ಹತಭಾಗ್ಯ. ಅದಕ್ಕೆ ದೇವ, ಸತ್ರಯಾಗವನ್ನು ಪ್ರವೇಶಿಸಿದ ಮೇಲೆ ಮತ್ತಿನ್ನೇನು? ಮೃಗದೇವನಿರುವಲ್ಲಿ ನಿನ್ನ ವೈಭವಕ್ಕೆ ದುರ್ಭೇದವೇ? ದಕ್ಷ ಮಾರಣ ಮಹಾಯಜ್ಞವನ್ನು ಕೈಗೊಂಡ ಮೇಲೆ ಇನ್ನೇನು ವಟುದೇವ? ಬಹಳ ಸಂತೋಷ. ಹೂಡಲೇಬೇಕು. ದಕ್ಷ ಬ್ರಹ್ಮನಿಗಾಗಿ ಮಾರಣ ಮಹಾಯಜ್ಞವನ್ನು ಹೂಡುವವನು ನೀನಲ್ಲದೆ ಮತ್ಯಾರು ಗುರುದೇವ? ತಮಗಾದ ಅಪಮಾನ ನಿನಗಲ್ಲವೇ? ಅದಕ್ಕಾಗಿಯೇ ಬಂದಿರುವೆ. ನಿಮ್ಮ ಹಿತೈಷಿಗಳು ನಾನಲ್ಲದೆ ಮತ್ಯಾರು? ಪರಶಿವನ ಪರಮಾವಧಿ ಅದೃಶ್ಯವೇ ನಿಶ್ಚಯವಾದರೆ ದಾಮೋದರ ಶಿವನೆಂಬ ಭಯವೇ
ಭಯವಿಲ್ಲದೆ ಮತ್ತೇನು ದೇವ? ಭಯ ಭಯ ಎಂಬ ಪದವನ್ನು ನನ್ನ ಮುಂಗಡೆಯಲ್ಲಿ ಎತ್ತಬೇಡಿ. ಧರಿಸಲ್ಪಟ್ಟ ಸಮಯದ ಅವಯವ ಒಳ್ಳೆಯ ಪ್ರಧಾನ ಅಭಯ. ದಕ್ಷ ಬ್ರಹ್ಮ ಭೃಗುನ ಸರ್ವನಾಶಕ್ಕೆ ಒಳ್ಳೆಯ ಪ್ರಧಾನ ಅಭಯ. ಅಭಯದಿಂದ ಶಿವಸಮಯಕ್ಕೆ ಮರಣವಾದಿಯೇ, ಶಿವ ಸಮಾಧಿಯ ಮಾರಣ ಭೂಮಿ. ಈ ಮಾರಣ ಭೂಮಿಯೇ ಧನ್ಯನಾದೆಯ ದಕ್ಷ ಬ್ರಹ್ಮ. ಬ್ರಹ್ಮಚಾರಿ ಆಶೀರ್ವಾದ ಸಂಧಿಸುವೆ ನಾಂ ದುರ್ಜಟಿಯ ಯಜ್ಞದೋಳ್. ದೀಕ್ಷಾಬದ್ಧನಾದ ದಕ್ಷೇಂದ್ರನಿಗೆ ಆಶೀರ್ವದಿಸು ಗುರುದೇವ. ಜೈ ಭೈರವಿ, ಜೈ ಭೈರವಿ. ಪರೇಶ, ದೇವತೆಗಳ ಛತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿ ಹೀನವಾಗಿ ಕಾಣುತ್ತಿರುವುದಲ್ಲ? ಸತಿ, ದೇವತೆಗಳ ಸತ್ರಯಾಗದಲ್ಲಿ ನನಗಾಯಿತು ಅಗ್ರ ಪೂಜೆ. ಅಲ್ಲದೆ ನನ್ನ ಪಾದೋದಕ ಪುಣ್ಯ ಪ್ರಸಾದದಿಂದ ಪುಣ್ಯರಾದರ ಸುರಗಂಧರ್ವಗಳು ಅಂದ ಪಕ್ಷದಲ್ಲಿ ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಹಲವಾರು ದುರಂತಗಳು ನಡೆದವು. ಆ ದುರಂತದ ದುರ್ಘಟನೆಯನ್ನು ಕೇಳಲು ನನ್ನ ಮನಸ್ಸು ಮುಮ್ಮಾರುತ್ತಿರುವುದು ಮಹಾದೇವ. ಅದನ್ನು ನಂದೀಶ ಭಕ್ತನಲ್ಲಿ ವಿಚಾರಿಸು. ನಂದೀಶ್ವರ, ಅಮ್ಮ ನೀ ಹೇಳು, ಶರವಣದಲ್ಲಿ ನಡೆದ ದುರ್ಘಟನೆಯನ್ನು? ಅದನ್ನು ಕೇಳಬಾರದು ತಾಯಿ, ಅದನ್ನು ಕೇಳಿದರೆ ಮನ ಮರುಗುವುದು ತಾಯಿ. ಬಸವೇಶ್ವರ, ನನ್ನ ಮನ ಮರಗುವುದಕ್ಕೆ ಮಹಾದೇವನ ಮುಖಕಾಂತಿಯೇ ಕಾರಣವಾಗಿರುವುದು. ಮರೆಮಾಚಬೇಡ. ನನ್ನ ಪತಿಗಾದ ಮರಕವು ಯಾರಿಂದ ನಡೆಯಿತು, ಬೇಗನೆ ಹೇಳು. ಆದಿಶಕ್ತಿ ಅರಸನ ಅಂದವಾದ ಮುಖವು ಕಾಂತಿಗುಂದಿದೆ ಎಂದರೇನು ತಾಯಿ? ನಂದೀಶ್ವರ, ಕೈ ಕಂಕಣವನ್ನು ನೋಡುವುದಕ್ಕೆ ಕನ್ನಡಿ ಬೇಕೇನು? ಪತಿಯ ಮುಖವನ್ನು ನೋಡಿದರೆ ಬೇಸರವಾಗುವುದು, ಅದೇನೆಂದು ಬೇಗನೆ ಹೇಳು. ಹೇಳುವೇನೋ ತಾಯಿ? ಆಲಿಸೋ ಜನನೇ ಪರಿಯನೋ, ಆಲಿಸೋ ಜನನೇ ಅಮ್ಮ. ಆಲಿಸೋ ಜನನೇ ಪರಿಯನೋ, ಆಲಿಸೋ ಜನನೇ. ಸೋಕಿದರೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜೋನಿಗಳು ಮುಸುಗಿಡಿದೊಡನೆ ತಾವರೆಗೆ ಭಂಗವೇ? ನಂದೀಶ್ವರ, ಕುಬೇರನ ಕೊಳದಲ್ಲಿರುವ ತಾವರೆಯಾದರೇನು? ಕಾಲದ ಗತಿಯಲ್ಲಿ ಕಂದಿ ನಶಿಸಿ ಹಾಳಾಗುವುದು. ಕೇಳಿದ್ಯಾ ನಂದೀಶ್ವರ? ಪರಶಿವನ ಪವಿತ್ರವಾದ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾದರು, ಒಟ್ಟಾರೆ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು? ಭವಾನಿ, ಹಸಿವು ಬಾಯಾರಿಕೆಯನ್ನು ನಿವಾರಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯ ಸತ್ರಯಾಗುವ ಮದಮುಖರಿಗೆ ಮನೆಯಾಯಿತು ತಾಯಿ. ನಿಧಾನಿಸು ನಂದೀಶ್ವರ.
ಅದನ್ನು ಕೈಲಾಸವಾಣಿಯ ಸಮ್ಮುಖದಲ್ಲಿ ಹೇಳಬಾರದು. ಅದೇಕೆ ಪತಿದೇವ? ಹೇಳಿದರೆ ಪ್ರಮಾದವಾಗುತ್ತದೆ ದೇವಿ. ಅದು ಮುಂದೆ ನಿನಗೇ ಗೊತ್ತಾಗುವುದು. ನಂದೀಶ್ವರ, ಅಮ್ಮ ಕೇಳಿದ್ಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅವರಾರೆಂದು ನೋಡಿ ಹೇಳುವೆಯಾ? ಹೇಳುವೆ ಅಮ್ಮ. ಅಮ್ಮ ಅಮ್ಮ ಅವರೇ ಆದಿಶಕ್ತಿ ಹಿರಿಯ ಸಹೋದರಿಯರು ತಂದೆಯಾದ ದಕ್ಷದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವರು. ಮಹೇಶ್ವರ, ಅದಿರಲಿ, ಕಾರ್ಯಾರ್ಥವಾಗಿ ಸರವಣ ತೀರದಲ್ಲಿ ನಡೆಯುತ್ತಿರುವ ಶಿವಗಣಾಧೀಶರನ್ನು ನೋಡಿಕೊಂಡು ಬರುವೆನು. ನಂದೀಶ್ವರ, ಸುಖಿಸು. ಶಿವಗಣಾಧೀಶ್ವರನ್ನು ಸೇರಿ ಸುಖವಾಗಿರು. ಹೋಗಿ ಬಾ, ನಿನಗೆ ಮಂಗಳವಾಗಲಿ. ಅಪ್ಪಣೆ ಮಹಾದೇವ. ಸ್ವಾಮಿ, ನಂದೀಶ್ವರನ ಮಾತು ಕೇಳಲಿಲ್ಲವೇನು? ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರಿಯರು ದಕ್ಷಿಣಾಲಯಕ್ಕೆ ಹೋಗುವುದನ್ನು ನಾನು ಬಲ್ಲೆನು. ಸ್ವಾಮಿ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ವಿಮಾನಗಳಲ್ಲಿ ಅನೇಕ ಗಂಧರ್ವರಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೇಗೆ ಸಾಲು ಸಾಲಾಗಿ ಹೋಗುತ್ತಿರುವರು. ನೀ ನೋಡು ದೇವಿ, ಆ ಸಂಭ್ರಮವನ್ನು ನೋಡುವ ಅಗತ್ಯ ನನಗಿಲ್ಲ. ಸ್ವಾಮಿ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ ನನ್ನ ತಂದೆ ದಕ್ಷದೇವ, ಆತನ ಮಗಳು ನಾನಲ್ಲವೇ ಶಂಕರ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆ ಮರಿಯು ಆ ಕಾಗೆಗಳ ಮರಿ ಆಗಿದ್ದರೆ ಆ ಕಾಗೆಗಳು ಈ ಕೋಗಿಲೆಯ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ನೀನು ಆ ದಕ್ಷದೇವನ ಮಗಳೇ ಆಗಿದ್ದರೆ ಕರೆಸುತ್ತಿದ್ದನಾ ನಿನ್ನ ತಂದೆ ದಕ್ಷದೇವ? ಏನು, ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ? ಮಂಗಳ, ಅದಾರಿಗೆ ತಿಳಿದಿರುವುದು ನೀನು ದಕ್ಷದೇವನ ಮಗಳೆಂದು. ಆ ದಕ್ಷದೇವನಿಗೆ ನೀನು ಮಗಳು ಅಲ್ಲ, ನಾನು ಜಾಮಾತನೂ ಅಲ್ಲ. ಪತಿದೇವ, ನನಗಿರುವ ಸಂತೋಷವನ್ನು ಮರೆದಿಕ್ಕಬೇಡ. ಗುರುಮಂದಿರಕ್ಕೆ, ಪಿತನಾಲಯಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ನನಗೆ ಎಷ್ಟೋ ಬಾರಿ ಹೇಳುತ್ತಿದ್ದಿರಲ್ವೇ? ಹೌದು, ಹೇಳಿದ್ದೆನು. ಆ ನಿನ್ನ ತಂದೆ ದಕ್ಷದೇವ ಅವನೋರ್ವ ರಾಜಸದ ಅಹಂಕಾರಿ. ಕಾಡಿನಲ್ಲಿ ವಾಸ ಮಾಡುವ ದುಷ್ಟರಲ್ಲಿ ಉಂಟು ಶಾಂತಿ, ಹುತ್ತದಲ್ಲಿರುವ ವಿಷಸರ್ಪಗಳಿಗೆ ಉಂಟು ಶಾಂತಿ. ಆದರೆ ಆ ನಿನ್ನ ತಂದೆ ದಕ್ಷದೇವನಿಗಿಲ್ಲ ನಮ್ಮಲ್ಲಿ ಶಾಂತಿ. ಅಪ್ಪನ ವಿಷಯದಲ್ಲೇಕೆ ಇಷ್ಟೊಂದು ಅಶಾಂತಿಯಿಂದ ಮಾತನಾಡುತ್ತಿರುವಿರಿ? ಮಾತನಾಡಬೇಕಾದ ಸಂಭವ ಉಂಟು, ಮಾತನಾಡುತ್ತಿದ್ದೇನೆ. ಮರುಗಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈಬುರಡೆಯ ಗೀತೆಯು ನನ್ನನ್ನು ದಕ್ಷಲೋಕದ ಕಡೆಗೆ ಸೆಳೆಯುತ್ತಿರುವುದು. ರಾಜೇಶ್ವರಿ, ಅದು ಗೀತವಲ್ಲ, ನಿನ್ನ ಪಾಶವನ್ನು ಈ ಅಲೆಗಟ್ಟಿ ಕರೆಯುತ್ತಿರುವ ಕಾಲಪಾಶ. ಯಾವ ಪಾಶವಾದರೇನು? ತಂದೆಯ ಮನೆಯೆಂದರೆ ಚಿಕ್ಕಂದಿನಿಂದಲೂ ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷಲೋಕಕ್ಕೆ ಹೋಗಲೇಬೇಕು. ಸತಿ, ಆಟ ಬೇಡ. ಆಟ ಬೇಡ ಸತಿ ಕೇಳೋನೆ, ಕುಟಿಲ ತನವಿದು ನಿನಗೆ. ಆಟ ಬೇಡ ಸತಿ ಕೇಳೋನೆ. ಆಟ ಬೇಡ ಸತಿ ಕೇಳೋನೆ, ಕುಟಿಲ ತನವಿದು ನಿನಗೆ. ಆಟ ಬೇಡ ಸತಿ ಕೇಳೋನೆ. सारा वेके मीरा जाके, सारा वेके मीरा जाके, सुवे कवटलदो आतावे के साथे केलोने, कुटिल तनविदु निनगे आतावे के साथे केलोने. सती,
ಆಟ ಬೇಡ. ನಮ್ಮಲ್ಲಿನ ವಿರೋಧವು ಆ ನಿನ್ನ ತಂದೆ ದಕ್ಷದೇವನಿಗೆ ಅಪಾರವಾಗಿರುವುದು. ತಾನೇ ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನೆಂದು ತಿಳಿದಿದ್ದರು ರಥ ವೈರವನ್ನ ಗಳಿಸಿರುವನ ನಿನ್ನ ತಂದೆ ದಕ್ಷದೇವ. ಆಹಾ, ಇದು ನನ್ನನ್ನು ಕಳಿಸಬಾರದೆಂದು ಆಡುತ್ತಿರುವ ಈ ನಿಮ್ಮ ಬಯಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೀತಿ ಉಂಟು, ಪ್ರೇಮ ಉಂಟು. ಮಂಗಳ, ಇದುವರೆಗೂ ನಿನ್ನ ಮನ ನೋಯುವುದೆಂದು ನಿಧಾನಿಸಿದೆ. ಕೇಳು, ನೆನ್ನೆಯ ಸತ್ರ ಯಾಗದಲ್ಲಿ ಮನ ಬದಲಾಯಿತು ಆ ನಿನ್ನ ತಂದೆ ದಕ್ಷದೇವನಿಗೆ. ಮನ ಬದಲಾಯಿತು? ಅಲ್ಲಿ ನಿಮಗಾದ ಅಗ್ರ ಪೂಜೆಯನ್ನು ನೋಡಿ ನನ್ನ ತಂದೆಯಾದ ದಕ್ಷದೇವನು ಸಂತೋಷ ಪಡಲಿಲ್ಲವೇ? ಏನು ಸಂತೋಷ ಪಟ್ಟನೆ ಆ ನಿನ್ನ ತಂದೆ ದಕ್ಷದೇವ? ಬಾಳನಿಧಿಯನ್ನು ಸುತ್ತುವರಿದ ಕಾಳಿಂಗ ಸರ್ಪದಂತೆ ಅವನ ಜಿಜ್ಞಾಸೆಯು ಅವನ ಜೀವಾತ್ಮವನ್ನು ಸುತ್ತುಗಟ್ಟಿ ನಿಷ್ಠೂರದ ನಿರರ್ಥಕವಾದ ಆ ಚಂದ್ರಾರ್ಕವಾದ ವೈರತ್ವದ ಮಾತುಗಳನ್ನಾಡಿದನು. ತಂದೆಯ ಮಾತಿಗೆ ಬೇಸರ ಪಡಬಾರದು ಭೂತೇಶ್ವರ. ಬಯಲಾಡಂಬರದ ಮಾತಿಗೆ ಬೇಸರವೇನು ಭೂತೇಶ್ವರಿ? ಬೆಂದಿತೆನ್ನೊಡಲು ಆ ಭವ್ಯ ಪುರುಷರ ಸತ್ರ ಯಾಗದ ಮಧ್ಯದಲ್ಲಿ ಬೆಂದಿಕ್ಕುವ ಸಂಮಿತ್ತುಗಳ ಅಗ್ನಿಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ವೇದ ಮಂತ್ರಗಳ ಸುನಾದಕ್ಕೆ ಆ ನಿನ್ನ ತಂದೆ ದಕ್ಷದೇವನ ಕಠೋರವಾದ ವಿಷಮ ಜ್ವಾಲೆಯ ಮಾತುಗಳು ಉಕ್ಕಿ ಬರುತ್ತಿದ್ದ ಆ ಮಂಗಳಕರ ನಾದವನ್ನೇ ಮರೆಮಾಚಿಸಿತು. ಭೃಗುವಲ್ಲದೆ ಮತ್ತಾರು ಅವನನ್ನು ಮಾತನಾಡಿಸಲಿಲ್ಲ. ಅದು ಅಲ್ಲದೆ ನಿನ್ನಲ್ಲಿನ ಬಾಂಧವ್ಯದ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳರಿಸಿತಾ ಸತಿ, ಕುಳ್ಳರಿಸಿತಾ. ಸ್ವಾಮಿ, ಇಂತಹ ಅನಿವಾರ್ಯ ಒಂದು ಸಂಸಾರದಲ್ಲಿ ಎಷ್ಟೋ ಬರುವುದು. ಅದನ್ನು ಬಾಂಧವ್ಯ ಮಮತೆಯಿಂದ ನಾವು ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರರ ಪಾಡೇನು ಶಂಕರ? ಸತಿ, ಯುದ್ಧ ರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಉಂಟಾದ ನೋವನ್ನಾದರೂ ಸಹಿಸಬಹುದು. ಆದರೆ ಆ ನಿನ್ನ ತಂದೆ ದಕ್ಷದೇವನ ಹರಿತವಾದ ಮಾತೆಂಬ ಅಲುಗು ನನ್ನೊಡಲನ್ನು ತಾಗಿ ಅದರಿಂದ ಉಂಟಾಗಿರುವ ಗಾಯವು ನನ್ನ ಉದರಾಗ್ನಿಯನ್ನು ದಗ್ಗಗೊಳಿಸುತ್ತಿರುವುದು. ಇದನ್ನರಿತ ಪಾಷಾಣ ಹೃದಯನಾದ ಆ ನಿನ್ನ ತಂದೆ ದಕ್ಷದೇವನು ತನ್ನ ಗುರುವಾದ ಭೃಗುವಿನ ಕುಮಂತ್ರದ ಮಾತುಗಳಿಂದ ಮಾರಣ ಮಹಾಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಅಣಿ ಮಾಡುತ್ತಿರುವನು. ಮಾರಣ ಮಹಾಯಜ್ಞ ಮಾಡುವರಾರು? ಕರ್ಮದ ಅನುಬಂಧದ ವಜ್ರದಿಂದ ಬಂಧಿಸಲ್ಪಟ್ಟ ಇಡೀ ಬ್ರಹ್ಮಾಂಡವನ್ನೇ ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಶರೀರಗಳನ್ನು ಬಂಧಿಸಲ್ಪಟ್ಟ ಕಪೋಲ ಪಾತ್ರೆಗಳೇ ಎಂಬ ದಿವ್ಯ ಪಾತ್ರೆಗಳು. ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಹೋಮಾಗ್ನಿ ಕುಂಡದಲ್ಲಿ ನಿನ್ನ ತಂದೆ ದಕ್ಷನಂತಹ ಸಾವಿರಾರು ಕರ್ಮ ಬಂಧಿತರನ್ನು ಬೋಗಿಲ್ಲೆಂದು ಭಸ್ಮ ಮಾಡುವಾಗ ಮಾಡುವರಾರು ಮಾರಣ ಯಜ್ಞ? ನಾನಲ್ಲವೇ? ಇದನ್ನರಿತಿದ್ದರು ವಿವೇಕ ರೈತನಾದನ ಆ ನಿನ್ನ ತಂದೆ ದಕ್ಷದೇವ. ಸ್ವಾಮಿ, ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳಲಾದರೂ ನಾನು ದಕ್ಷಲೋಕಕ್ಕೆ ಹೋಗಬಾರದೆ? ದೇವಿ, ನಿನ್ನ ಹಿತಕರವಾದ ಮಾತುಗಳು ಆ ನಿನ್ನ ತಂದೆಗೆ ಹಿತವೆನಿಸುವುದಿಲ್ಲ. ಅಲ್ಲದೆ ನೀನು ಅಲ್ಲಿಗೆ ಹೋಗಿದ್ದೆ ಆದರೆ ನಿನಗೆ ಹಾನಿ ತಪ್ಪದು. ಸ್ವಾಮಿ, ತಂದೆ ನಿರಾಕರಿಸಿದರೇನಾಯಿತು? ತಾಯಿಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ಪುಷ್ಪವತಿ, ರೇವತಿಯರು ನನ್ನನ್ನು ಆಶ್ರಯಿಸಿದಲ್ಲವೇ? ಹೇಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಬೇಡವೈ ಮುನಿಸ್
ಹೇ ದಯಾಮಯನಾದ ಶಂಕರನೇ, ನಾನು ಮಾಡಿದ ಅಪರಾಧವಾದರೂ ಏನು? ನಿನಗಾದ ಅಪಜಯವು ನನಗಲ್ಲವೇ? ಮಾತನಾಡು ಸ್ವಾಮಿ. ಮಾನಿನಿ ಮನದಾಸೆಯನ್ನು ಮುನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮ ಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದೋ ನಿನಗೆ ನಮೋ ಎಂದು ನಮಿಸುವೆನು. ಮಯೇಶನ ರಾಣಿ ನೀನೆಂದೋ ಮಯೇಶನ ರಾಣಿ ನೀನೆಂದೋ ಮಹಾಯಜ್ಞಗಳು ಫಲವಿಲ್ಲ ಹೋಗದಿರುತ್ತಾಗೆ ಮಹಾಯಜ್ಞದೊಳು ಫಲವಿಲ್ಲ ಮಹಾಮದಾಂದ ನಿನ್ನ ಬಿದ ಯಜ್ಞದೊಳು ಹೋಗದಿರುತ್ತಾಯೇ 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 ಸತಿ ಎಚ್ಚರ. ನನ್ನ ಜೀವನ ಚಕ್ರ ಸೂತ್ರಧಾರಕನಾರು ಅವನೇ ಅವನೇ ಆ ಶರೀರವಾಣಿಯಲ್ಲಿ ನುಡಿತಿರುವ ತಾಂಡವ ಮೂರ್ತಿ. ನನಗೆ ಹಾನಿ ಬರುವುದೆಂದು ಮಾತನಾಡದೆ ಕುಳಿತಿರುವ ನೀ ಮಹಾದೇವನು. ನನಗುಂಟೆ ಹಾನಿ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ. ಬಂಧಿಸಲ್ಪಟ್ಟ ನನಗೆ ಧಿಕ್ಕಾರವೇ ಅಥವಾ ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ? ಅನುಜ್ಞೆಯನ್ನು ಕೊಡು ಶಂಕರ. ಕೈ ಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದು ನಾನೀಗಲೇ ದಕ್ಷಿಣ ಸಂಭ್ರಮಕ್ಕೆ ಹೋದೆ. ಕುಮಾರ ನಂದೀಶ್ವರ, ಆದಿಶಕ್ತಿಗೆ ನಮಸ್ಕರಿಸುವೆನು. ನಂದೀಶ್ವರ, ಅನಾದಿ ಭಕ್ತ ಭೃಂಗಿ ಮೊದಲಾದ ಅಷ್ಟ ಮಹಾಕೋಟಿ ಗಣಾಧೀಶರನ್ನು ಬರಮಾಡು. ನಾನೀಗಲೇ ದಕ್ಷ ಲೋಕದ ಸಂಭ್ರಮಕ್ಕೆ ಹೋಗಬೇಕಿರುವುದು. ಆಜ್ಞೆ ತಾಯಿ.
ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ ಜಗವನ್ನೇ ಗೆದ್ದವರ್ಯಾರೋ ಪಾಪ ಧರ್ಮ ನೀಡಿದ ದೈವ ಕರುಣೆ ಭಾವ ತೋರಿದ ಭಾವ ದಾನ ಧರ್ಮ ಮಾಡಿದ ಜೀವ ಕರುಣೆ ಪ್ರೀತಿ ತೋರಿದ ಭಾವ ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ ದೊರೆಯನ್ನೇ ಗೆದ್ದವರ್ಯಾರೋ ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ ದೊರೆಯನ್ನೇ ಗೆದ್ದವರ್ಯಾರೋ ದೊರೆಯೊಳಗೆ ದೊಡ್ಡವರ್ಯಾರೋ ಶಿವನೇ ಜಗವನ್ನೇ ಗೆದ್ದವರ್ಯಾರೋ ದಾನ ಧರ್ಮ ಮಾಡಿದ ಜೀವ ಕರುಣೆ ಪ್ರೀತಿ ತೋರಿದ ಭಾವ ಅಂದಿನಿಂದ ಇಂದಿನವರೆಗೂ ಬಾಳಿ ಬದುಕಿ ಉಳಿದವರ್ಯಾರೋ ಅಂದಿನಿಂದ ಇಂದಿನವರೆಗೂ ಬಾಳಿ ಬದುಕಿ ಉಳಿದವರ್ಯಾರೋ ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ ದೊರೆಯನ್ನೇ ಗೆದ್ದವರ್ಯಾರೋ ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ ದೊರೆಯನ್ನೇ ಗೆದ್ದವರ್ಯಾರೋ ಪರಮಾತ್ಮ ಪರಮಾತ್ಮ ಪ್ರತ್ಯಕ್ಷನಾಗು ಪರಮಾತ್ಮ ಪ್ರತ್ಯಕ್ಷನಾಗು ಭಕ್ತ ನಿನಗೆ ಮಂಗಳವಾಗಲಿ. ಯಾರು ಯಾರು ಮಾತನಾಡಿದವರು? ನಿನ್ನ ಅಂತರಂಗದಲ್ಲಿ ವಾಸ ಮಾಡುವ ವಸ್ತುವೇ ನಿನ್ನೆದುರಿಗೆ ಬಂದು ಮಾತನಾಡುವಾಗ ನಿನಗೆ ಭ್ರಾಂತಿಯೇ? ಈ ಬಡವರ ಮೊರೆ ಕೇಳಿ ಬಂದೆಯ ತಂದೆ ಬಂದೆಯ ಎನ್ನಪ್ಪ. ದದೀಚಿ, ಭಕ್ತಿಯು ಮಹತ್ತರವಾದುದು. ಸಾಧಕನಾದವನು ಅದನ್ನು ಬಹಳ ವಿವೇಕದಿಂದ ಬಳಸಬೇಕು. ಧನ್ಯನಾದನು ಪ್ರಭು, ಧನ್ಯನಾದನು. ಓಂಕಾರ ನಿರ್ಣಯದ ಸಾಧಕ ನೀನಲ್ಲವೇ? ಷಡಕ್ಷರಗಳಿಂದ ಷಟ್ಸ್ಥಳಗಳನ್ನು ಭಜಿಸಿದ ಭವದೂತ ನೀನಲ್ಲವೇ? ಅಷ್ಟಮಹಾಕೋಟಿ ಗಣಗಳಿಗೆ ನೀನಲ್ಲವೇ ಮೊದಲನೆಯ ಭಕ್ತ? ದದೀಚಿ, ನೀನಿಲ್ಲದ ತಾಣದಲ್ಲಿ ನನಗೆ ಸ್ವಾತಂತ್ರ್ಯವಿಲ್ಲ. ನಾನು ಒಬ್ಬ ಭಕ್ತಿಯಿಲ್ಲದ ಬಡವನಯ್ಯ. ದದೀಚಿ, ಈ ಜಗತ್ತಿನಲ್ಲಿ ಕೆಲವರು ಡಂಬಕ್ಕೆ ಪೂಜಿಸುವ ಭಕ್ತಿಯುಂಟು, ಮತ್ತೆ ಕೆಲವರು ಸಿರಿತನದ ಮೇಲ್ಮೆಗಾಗಿ ಪೂಜಿಸುವ ಭಕ್ತಿಯುಂಟು, ಇನ್ನು ಕೆಲವರು ಕಂಡವರು ನೋಡಲೆಂದು ಪೂಜಿಸುವ ಭಕ್ತಿಯುಂಟು. ನನಗಾಗಿ ಪೂಜಿಸುವ ಭಕ್ತಿ ಇಲ್ಲ ಅವರಲ್ಲಿ. ಆದರೆ ಬಡವನಿಗುಂಟು ಇಹಪರ ಜ್ಞಾನ. ಬಡವನಾದವನು ತನ್ನ ಜೀವನದ ಸುಖ ದುಃಖಗಳ ಸಮ್ಮಿಲನದಲ್ಲಿ ಬೆಳೆದು ಅವುಗಳನ್ನು ಅನುಭವಿಸಿ ತನ್ನ ನಿಜವಾದ ಭಕ್ತಿಯನ್ನು ಅರ್ಪಿಸುತ್ತಾನೆ. ಅಂತಹ ಭಕ್ತರಿಗುಂಟು ಕೈಲಾಸದಲ್ಲಿ ಅಗ್ರಸ್ಥಾನ. ಧನ್ಯನಾದನು ಪ್ರಭು, ಧನ್ಯನಾದನು. ಕುಮಾರ, ನಿನಗೆ ಮಂಗಳವಾಗಲಿ. ಶಿವೋಹಂ. ಜಗದೊಳಗೆ ದೊಡ್ಡವರ
ಅಪ್ಪ ಸತಿ ಅಕ್ಷಮಾಲಾಭರಣನನ್ನು ನಿಂದಿಸಬೇಡ. ದಕ್ಷ ದೇವನನ್ನು ಬಲತ್ಕರಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ದಕ್ಷ ದೇವನು ನನ್ನ ಭಾಗದ ದೈವ. ದಕ್ಷ ದೇವನು ನಿನ್ನ ಭಾಗ್ಯರು. ಮೃತ್ಯುಂಜಯನಲ್ಲಿ ವೈರ ಬೇಡ. ಯಜ್ಞ ವಿಜಯನಲ್ಲಿ ಹಠ ಬೇಡ ಗೌರಿ. ಪತಿನಿಂದನೇನು ಮಾಡುವ ದ್ವೇಷಿ. ಪಿತನಿಂದನೇ ಮಾಡುವ ದೋಷಿ. ಪರಶಿವನನ್ನೇ ಮರೆತ ಘಾತುಕ. ವರ ತಂದೆನೇ ಮರೆತ ಘಾತುಕಿ. ಛೀ, ನೀನು ನನ್ನ ತಂದೆಯೇ ಅಲ್ಲ. ಏನಂದೆ ಏನಂದೆ? ಹಾಗಾದರೆ ನೀನು ನನ್ನ ಮಗಳಲ್ಲ. ದಕ್ಷ, ನಿನ್ನ ಯಜ್ಞ ಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ಇಲ್ಲಿ ಕುಳಿತ ವಿಷ್ಣುವೇ ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪ? ಚೈತನ್ಯ ಸ್ವರೂಪ. ಚೈತನ್ಯ ಸ್ವರೂಪ. ಬೇಕಾದ ಶಿರವ ಚೈದೆಪೆಯಂತೆ ಗೌರಿ. ಬೇಕಾದ ಶಿರವ ಚೈದೆಪೆಯಂತೆ ಹರನಾದ್ದು ಕಳರಿಸುವ ಬೇಕಾದ ಶಿರವ ಚೈದೆಪೆಯಂತೆ ಮರದಿ ಸಾರಿ ತಳ ತಳಿಪ ಕಡ್ಗದೆ ಗೌರಿ. ಮರದಿ ಸಾರಿ ತಳ ತಳಿಪ ಕಡ್ಗದೆ ಮದಿಸಿ ಬೇಕರದಿ ಶಿವ ಕುಲವ. ಮರದಿ ಸಾರಿ ತಳ ತಳಿಪ ಕಡ್ಗದೆ ಮದಿಸಿ ಬೇಕರದಿ ಶಿವ ಕುಲವ. ಕಠೋರ ಹೃದಯವ ಛೇದಿಸುವೆ. ವಿಧ ವಿಧ ಭಯದಳು ಹೃದಯದ ಮದವನು. ವಿಧ ವಿಧ ಭಯದಳು ಹೃದಯದ ಮದ ಮದಿಸಿ ಬೇಕರದಿ ಶಿವ ಕುಲವ. ಗೌರಿ ವಿಧ ವಿಧ ಭಯದಳು ಹೃದಯದ ಮದ ಮದಿಸಿ ಬೇಕರದಿ ಶಿವ ಕುಲವ. ಕಠೋರ ಹೃದಯವ ಛೇದಿಸುವೆ. ಕಾಗ್ರದಳು ಶಿವರವನು ಬೇಕರದಿ ಶಿರವ ಛೇದಿಪೆಯಂತೆ ಹರನಂತು ಕಳರ ಬೇಕರ ಶಿರವ ಛೇದಿಪೆಯಂತೆ ಶಿರವ ಛೇದಿಪೆಯಂತೆ. ಗೌರಿ, ನಿನ್ನ ವ್ರತಾಕಾಂಕ್ಷೆಯನ್ನು ನಿಲ್ಲಿಸು. ಈ ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ. ಅಲ್ಲಿ ಕುಳಿತಿರುವ ಭೃಗುದೇವನೇ ಯಜ್ಞಾಧಿಕಾರಿಯು. ಶ್ರಮಿಸಿರುವೆನು, ಎಚ್ಚರ. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತನ್ನಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಹ್ಯಾಪರ ದಡವನ್ನೆರಡು ಕೆಡಿಸಿಕೊಂಡು ನಾಶವಾಗಬೇಡಿ. ದೊರ್ಧನೆ, ಯಾವ ಮಹಾವೀರನು ತನ್ನ ಧರ್ಮದ ಸಾಧನೆಗಾಗಿ ಒಂದು ಭಯಂಕರವಾದ ನಕ್ಷೆಯನ್ನು ನಿರ್ಮಿಸಿರುವನು. ಆ ದುರಂತ ನಕ್ಷೆಯಿಂದ ಪಾತಾಳ ನದಿಯ ಹೊರಹೊಮ್ಮುವವರೆಗೂ ಶಾಂತಿ ಇಲ್ಲ. ದುರ್ಧರ, ಪವಿತ್ರವಾದ ಗಂಗಾಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮರುಗಳು ಕೋಟಿ ಕೋಟಿ ಮುಳುಗಿ ನಾಶವಾಗಿರುವರು. ಗೌರಿ ಗೌರಿ ಘನವಾಂತು ನಿಲ್ಲು ಗಾನ ಚಂಚಲೆ. ಗೌರಿ ಘನವಾಂತು ನಿಲ್ಲು ಗಾನ ಚಂಚಲೆ. ಯಜ್ಞದಲ್ಲಿ ಸಾರಿ ಕಲ್ಲ ಶಿವನ. ಯಜ್ಞದಲ್ಲಿ ಸಾರಿ ಕಲ್ಲ ಶಿವನ ನೇರ ನೆನ್ನಳು. ಗೌರಿ ದಕ್ಷ ನೇರ ನೆನ್ನಳು ಸಾರುತ್ತ ಬರುವ ಭೂತೇಶನ. ಗೌರಿ ಘನವಾಂತು ನಿಲ್ಲು ಗಾನ ಚಂಚಲೆ. ಘನ ಚಂಚಲೆ ಘನ ಚಂಚಲೆ. ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ. ಏನಂದೆ? ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಎಂದೆ. ಪದ್ಮಾಕರದಲ್ಲಿ ವಾಸ ಮಾಡುವ ಕಪ್ಪೆಗೇನು ಗೊತ್ತು ಪದ್ಮಾಕರದ ಗಂಧ? ಆ ದರಿದ್ರ ಪರಶಿವನಿಗೇನು ಗೊತ್ತು ಈ ದಕ್ಷ ಬ್ರಹ್ಮನ ಬಾಂಧವ್ಯದ ಅಭಿಮಾನ? ದಕ್ಷ ದಕ್ಷ ಹಂಬಲಿಸಬೇಡ. ದಾರಿದ್ರ್ಯದ ಪುಣ್ಯ ನಿಧಿಯೋ ನನ್ನ ಪರಶಿವನು. ಯಾವ ಶಿವ
ಅಂತಿಮ ಕಾಲದಲ್ಲಿ ಉಚ್ಚರಿಸಿ ರವರವಾದಿ ಕುಂಭಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬರಬೇಕು ಸುಖ ಸಂತೋಷ? ಸ್ಥಿರಳಾಗು. ನಿನ್ನ ಪತಿಯ ಪರಶಿವನ ರಕ್ತಧಾರೆಯೇ ಅಜ್ಯರಸ, ಅವನ ಕರುಳುಗಳೇ ಯಜ್ಞಕುಂಡ, ಅವನ ಕಠಿಣವಾದ ಮೂಳೆಗಳೇ ಒಟ್ಟಿಲುಗಳು, ಅವನನ್ನು ಬಳಸಿರುವ ನವಕೋಟಿ ಗಂಧರ್ವಗಳೇ ಈ ಯಜ್ಞಕ್ಕೆ ಆವಿರ್ಭಾಗವಾಗಿರುವ ಯಜ್ಞವನ್ನು ನೋಡು ಗೌರಿ, ನೋಡು. ಜೈ ಶಿವಶಂಕರ್. ನಿಲ್ಲು ನಿಲ್ಲು. ನನ್ನ ಮನವು ಮಹಾದೇವರ ಮಹತ್ವಾಕಾಂಕ್ಷೆಯಿಂದ ನಿಶಬ್ದವಾಗಿರುವುದು. ಪಾಷಾಣ ಹೃದಯನೇ, ಪಾತಾಳ ಸರ್ಪದಂತೆ ಮುಸುಗುಟ್ಟಬೇಡ, ಪಾತಾಳ ನದಿಯಂತೆ ಬೋರ್ಗರೆಯಬೇಡ. ಪತಿನಿಂದ ನೀನು ಮಾಡುವ ವಿಘಾತ ಇನ್ನೊಂದು ಬಾರಿ ಆದರೂ ಶಿವನಾಮವನ್ನು ಕೇಳಿ ಎಚ್ಚರನಾಗು. ಇಲ್ಲವಾದ್ರೆ ನಾಶವಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ, ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆನು. ನನ್ನ ಅಪರಾಧವನ್ನು ಮನ್ನಿಸು ದೇವಾ, ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ.
ಯಜ್ಞಕ್ಕೆ ಹೋದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತು. ನನ್ನಲ್ಲಿ ಸಾಧಿಸಿದ ವೈರತ್ವವನ್ನು ದಕ್ಷನು ತನ್ನ ಮಗಳಲ್ಲಿಯೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳನ್ನು ಎದುರಿಸಬೇಕಾಗುತ್ತದೆ. ಪರಿಭವ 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 ಪ್ರಭುವ. ಏನು? ದಕ್ಷನ ಯಜ್ಞಶಾಲೆಯಲ್ಲಿ ಶಿವಶರಣರಿಗೆ ಪರಿಭವವೇ? ಸಂಶಯವೇನು ಪರಮಾತ್ಮ? ಜಗನ್ಮಾತ ಸತಿಯು ಆತ್ಮ ಜ್ಯೋತಿಯಲ್ಲಿ ಬೆರೆತು ಹೋದಳು. ಸತಿ ಸಂಶಯ. ದಕ್ಷ ಯಜ್ಞಕ್ಕೆ ಒಂದು ಬಾರಿ ಕ್ಷಮಿಸಿದರೆ ಬಯಲನ್ನು ಚುಂಬಿಸಿದರೆ ಆ ದಕ್ಷ ಜೈ ಶಿವಶಂಕರ. ಜೈ ಜೈ ದೇವ ಭರಸುತ ಜನಕ. ಜೈ ಜೈ ದೇವ ಭರಸುತ ಜನಕ, ಹಿತವ ಪಾಲಿಸುವ ಪರಶಿವ ಜನಕ. ಜೈ ಜೈ ದೇವ. ಜಯಿಸುವ ಮುಖದಲ್ಲಿ ಮದಮುಖರ ವರವನ್ನು ಬೇಡುವ ಶಿವನವನ. ಜಯಿಸುವ ಮುಖದಲ್ಲಿ ಮದಮುಖರ ವರವನ್ನು ಬೇಡುವ ಶಿವನವನ. ಜಯ ವಿಲಾಸವನ್ನು ಮುಖದಲ್ಲಿ ತರುವೆ, ಜಯ ವಿಲಾಸವನ್ನು ಮುಖದಲ್ಲಿ ತರುವೆ. ಸದಾ ಇವೆ ಸದಾ ಬರೆ ಸದಾ. ಜಯ ಜಯ ದೇವ ವರಸುತ ಜನಕ, ಹಿತವ ಪಾಲಿಸುವರ ಪರಶಿವ ಜನಕ. ತಂದೆಯೇ, ನನ್ನನ್ನು ಕರೆಸಲು ಕಾರಣವೇನು? ಭಯಂಕರವಾದ ಕಾರ್ಯ ಉಂಟು ವೀರಭದ್ರ. ಅದ್ಯಾವ ಕಾರ್ಯ ಇರುವುದು ದೇವಾ? ವೀರಭದ್ರ ಕುಮಾರ, ಜಟಾನು ಶಬ್ದದಿಂದ ಉದ್ಭವಿಸಿದ ಧೀರ, ಕಬ್ಬಿಣದಂತೆ ಕಠಿಣವಾದ ಉಕ್ಕುತ್ತಿರುವ ನಿನ್ನ ವೀರತ್ವವು ಸಾರ್ಥಕವಾಗುವ ಕಾಲವು ಹುಟ್ಟಿದಾಗಲೇ ಸಮೀಪಿಸಿತು. ನನಗಿರುವ ಮಾತ್ರವಾದ ಕಾರ್ಯ ಹೌದು ದೇವಾ. ಭಯಂಕರವಾದ ಕಾರ್ಯ ಉಂಟು ವೀರಭದ್ರ. ಬಾನಂದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಶಾಂತನಾಗು ವೀರಭದ್ರ. ಕಠಿಣವಾದ ರಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರಗಳ ಮಧ್ಯದಲ್ಲಿ ಬೋರ್ಗರೆಯುವ ಕಾರ್ಮುಗಿಲ ಮಧ್ಯದಲ್ಲಿ ಕವಕವಿಸುವ ಸೂರ್ಯನ ಪ್ರಕಾಶದಂತೆ ಹೊಳೆಯುತ್ತಿರುವ ನಿನ್ನ ಅರುಣ ಕಾಂತಿಯ ಕಣ್ಗಳ ಕಾಂತಿಯನ್ನು ತಗ್ಗಿಸು. ಅಭಯವನ್ನು ನನಗೆ ಅಭಯವನ್ನು ಕೂಡ ಪರಮೇಶ್ವರ. ಹೊಡೆಯಲಿ ಬ್ರಹ್ಮಾಂಡ ಕೋಟಿಗಳು ಈ ವೀರಭದ್ರನ ನೋಟದಿಂದ. ಮಹೇಂದ್ರನು ಐರಾವತದ ಮೇಲೆ ಜತಗೆಟ್ಟು ಸಂಚರಿಸುವಾಗ ಸ್ತಬ್ಧನಾಗು ವೀರಭದ್ರ. ಕುಂಭಾರನ ಕುಲಾಲದಿಂದ ಶೋಭಿತವಾದ ಅನೇಕ ಕುಂಭಗಳನ್ನು ಹಾವಿಗೆಯಲ್ಲಿ ಸುಟ್ಟು ಅವುಗಳನ್ನು ಕೋಲಿನಿಂದ ಬಡಿದು ನಾಶ ಮಾಡಿದಂತೆ ಬ್ರಹ್ಮಾಂಡಗಳು ನಾಶವಾಗುವು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ. ಆ ಮದನ್ಮುಖ ಯಾರು ದೇವ? ವೀರಭದ್ರ ಕುಮಾರ, ಅವನ ಹೆಸರನ್ನು ನೆನೆದರೆ ಮಲಿನವಾದ ಅವನ ಆತ್ಮ ಶರೀರದ ರಕ್ತವನ್ನು ಡಾಕಿನೀರಿಗೆ ದಾರಿ ಎರೆಯಬೇಕೆನಿಸುತ್ತದೆ. ಅಲ್ಲದೆ ಆತನ ರುಂಡವನ್ನು ಕತ್ತರಿಸಿ ವೈತರಣಿಕೆಯೇ ಮೊದಲಾದ ನರಕ ಕೂಪಗಳಲ್ಲಿ ದಹಿಸಬೇಕಾಗುತ್ತದೆ. ಆ ಎಮ್ಮಾರಿಯಾದ ಮದಾಂಧನನ್ನು ದಕ್ಷ ಬ್ರಹ್ಮನೆಂದು ಕರೆಯುವರು. ಏನು? ಆ ದಕ್ಷಪತಿಯು ಅಂತ ಬಲಶಾಲಿಯ ದೇವ? ವೀರಭದ್ರ ಕುಮಾರ, ಆ ದಕ್ಷ ಬ್ರಹ್ಮನನ್ನು ಅತಿಗಳೆಯಬೇಡ. ದಕ್ಷ ಬ್ರಹ್ಮನು ಅತಿ ಪರಾಕ್ರಮಿ. ಅದು ಅಲ್ಲದೆ ತನ್ನ ಗುರುವಾದ ಗುರುವಿನೊಡನೆ ಸೇರಿ ಮಾರಣ ಯಜ್ಞವನ್ನು ಹೂಡಿ ನನ್ನನ್ನು ಪ್ರತಿಭಟಿಸಲು ಹಣಿ ಮಾಡುತ್ತಿರುವನು. ಅಲ್ಲಿಗೆ ಹೋಗಲು
ಅನುಜ್ಞಾನ ಕೊಡದೇವ. ವಿಜಯೀ ಭವ. ಕುಮಾರ, ನಿನಗೆ ಮಂಗಳವಾಗಲಿ. ಹೋಗಿ ಬನ್ನಿ. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ಅಪ್ಪಣೆ ಮಹಾದೇವ. ಬರದಿಪಾಗಿ ದಕ್ಷ ಶಿರವ ತರಿದು ಬಿಡುವೆ ನಾನು. ಬರದಿಪಾಗಿ ದಕ್ಷ ಶಿರವ ತರಿದು ಬಿಡುವೆ ನಾನು. ದಕ್ಷ ಶಿರವ ಲೆಕ್ಕಿಸದೆ ತರಿದು ಬಿಡುವೆ ನಾನು. ದಕ್ಷ ಶಿರವ ಲೆಕ್ಕಿಸದೆ ತರಿದು ಬಿಡುವೆ ನಾನು. ತರಗಾಗಿ ದಕ್ಷ ಶಿರವ ತರಿದು ಬಿಡುವೆ ನಾನು. ಸಾಲೆಯಿಂದ ನೆರವ ಯಜ್ಞ, ಸಾಲೆಯಿಂದ ನೆರವ ಯಜ್ಞ ದಕ್ಷ ಶಿರವ ತರಿವೆನು. ಲೆಕ್ಕಿಸದೆ ನೆರವ ಯಜ್ಞ ಸಾಲೆಯನ್ನು ಬಂಧಿಸೆ. ಲೆಕ್ಕಿಸದೆ ನೆರವ ಯಜ್ಞ ಸಾಲೆಯನ್ನು ಬಂಧಿಸೆ. ದಕ್ಷ ಶಿರವ ತರಿದು ಬಿಡುವೆ ನಾನು. ತರಿದು ಬಿಡುವೆ ನಾನು. ತರಿದು ಬಿಡುವೆ ನಾನು. ತರಿದು ಬಿಡುವೆ ನಾನು. ನಂದೀಶ್ವರ, ಇದು ಹಲ್ಲು ಕಾಣುತ್ತಿರುವ ಧೂರ್ಜಟ ನೇತ್ರಾಯ ಮಧ್ಯದಲ್ಲಿ ಕಾಲ್ಗಣಿಯ ಕಿಡಿದಂತೆ ಪ್ರಜ್ವಲಿಸುತ್ತಿರುವ ಆ ದಕ್ಷ ಲೋಕನ ಯಜ್ಞ ಶಾಲೆಗೆ ನುಗ್ಗಿ ಅವರನ್ನು ಆವಿರ್ಭಾಗವನ್ನು ಮಾಡೋಣ. ಜೈ ಶಿವಶಂಕರ. ಕುಮಾರ, ನೀನಾರು? ನಿನಗ್ಯಾಕೆ ಸುಯಾಕದ ವಿಚಾರ? ಸಾಕು, ಬಾಯಿ ಮುಚ್ಚು. ನೋಡಿದರೆ ಹಸುಳೆಯಂತೆ ಕಾಣುತ್ತಿರುವೆ. ನೀನಾರು ಕುಮಾರ? ನೇತ್ರಾವತಿ ಸಂಚ. ನಿನಗ್ಯಾಕೆ ಸುಯಾಕ ವಿಚಾರ? ಸಾಕು, ಬಾಯಿ ಮುಚ್ಚು. ಎಂತಹ ನಿಷ್ಠುರವಾದ ಮಾತು! ನೋಡಿದರೆ ಹಸುಳೆಯಂತೆ ಕಾಣುತ್ತಿರುವೆ. ನಿಷ್ಠುರವೇ ದಕ್ಷರಮ್ಮ. ತಾಯಿಯೇ ಗೌರಿ, ತಂದೆಯೇ ಶಿವ. ಇವರ ನಿಂದಾಸ್ಪದಲ್ಲಿ ಜನ್ಮಿಸಿರುವ ನಿನ್ನ ಅವಿನಾಶಕ್ಕೆ ಸಂಶಯವೇನು? ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ಇದೋ ದಕ್ಷರಮ್ಮ, ಹಾಗ ಸಿದ್ಧಕ್ಕೆ ಸಿದ್ಧನಾಗು. ಪರಮಾತ್ಮ, ಬೇಗ ನಮ್ಮನ್ನು ರಕ್ಷಿಸು, ರಕ್ಷಿಸು. ಕುಮಾರ, ನಿನ್ನ ಅದ್ಭುತ ಆಯುಧಕ್ಕೆ ಬಲಿಯಾದ ದಕ್ಷಿಣ ಶಿರಸ್ಸಲ್ಲಿ ದೇವ, ಈ ನನ್ನ ಕಟು ರವಸಕ್ಕೆ ಛೇದಿತವಾದ ದಕ್ಷಿಣ ಶಿರಸ್ಸು ಈ ಯಜ್ಞದ ಕುಂಡದಲ್ಲಿ ಬಿದ್ದು ಆಹುತಿ ಆಯಿತು ದೇವ, ಆಹುತಿ ಆಯಿತು. ವೀರಭದ್ರ ಕುಮಾರ, ಯಜ್ಞದ ಪೂರ್ಣಾಹುತಿಗಾಗಿ ತಂದು ಕಟ್ಟಿರುವ ಮೇಕೆಯ ರುಂಡವನ್ನು ತಂದು ಈ ಮುಂಡಕ್ಕೆ ಪ್ರತಿಷ್ಠಾಪಿಸು. ಭಾನುವಾರ ನಾವು ಮಾಡಿದ ಅಪರಾಧವನ್ನು ಕ್ಷಮಿಸಿದ್ರು. ಹೇ ದಯಾಮಯ ಶಿವಶಂಕರ, ನಾನು ಮಾಡಿದ ದುಷ್ಕಾರ್ಯವನ್ನು ಕ್ಷಮಿಸು. ದಕ್ಷ ಬ್ರಹ್ಮ, ನೀನು ಪುನರ್ಜನ್ಮವನ್ನು ಹೊಂದಿದೆಯಾದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು. ಭೃಗುಋಷಿ, ಯತೀಶ್ವರರಾದವರು ರಾಧದ ಗುಣವೆಂಬ ಅಹಂಕಾರವನ್ನು ಮರೆತು ಜಗತ್ತಿನ ಒಳಿತಿಗಾಗಿ ಬಾಳಬೇಕು. ನಿಮ್ಮೆಲ್ಲರಿಗೂ ಮಂಗಳವಾಗಲಿ.
ಪರಮಾತ್ಮ ನನ್ನ ಅಪರಾಧವನ್ನು ಕ್ಷಮಿಸು. ಹಲೋ ಎಲ್ಲ ಪತ್ರಧಾರಿಗಳು ಬನ್ನಿ, ತಯಾರು ಮಾಡಬೇಕು. ಎಲ್ಲರೂ ಬನ್ನಿ. ವೇದ ಸದಾ ನಿರ್ವಿಕಾರ ವೆಂಕಟೇಶ ಸದಾ ನಿರ್ಮಿತಾರ ಭವ ವೇದ ಸಾರ ಸದಾ ನಿರ್ವಿಕಾರ ಭವ ವೆಂಕಟೇಶ ನಮೋ ನಾಥ ನಾಮ ನಮೋ ಲೋಕದೇವ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ದೈವ ದೇವ ನಮೋ ಭೂತನಾಥ ಶ್ರೀ ಲಕ್ಷ್ಮೀ ರಮಣ ಪಾದಾರವೇ ಗತಿ ಗೋವಿಂದ ಶ್ರೀ ಬಸವೇಶ್ವರ ಸ್ವಾಮಿ ಪಾದಾರವೇ ಗತಿ ಗೋವಿಂದ ಶ್ರೀ ಆಂಜನೇಯ ಸ್ವಾಮಿ ಪಾದಾರವೇ ಗತಿ ಗೋವಿಂದ ಹರ ನಮಸ್ ಪಾರ್ವತಿ ಪದಹೇ